श्री गुरुभ्यो नमः। हरि ओम। मध्यनवमीय परम पवित्रवादंत काल श्रीमद आनंद तीर्थ भगवत्पादाचार्यरु तावु भूमियल्लि अवतार माडिद याके एनु अंतेल्लवदर बग्गे नीवु केळिदिरि। परमात्मन परमानुग्रहदिंद परमात्मन आज्ञेयन्नु शिरसा धारण माडि वायुदेवरे तावु भूमियल्लि अवतार माडि ಎಲ್ಲ ಸತ್ಯಾಸ್ತ್ರಗಳನ್ನು ಮಾಡಿ ಪರಕೀಯ ಮತವನ್ನು ನಿರಾಕರಣೆ ಮಾಡಿದ್ದಾರೆ ಅಂತಹ ಶ್ರೀಮದ್ ಆಚಾರ್ಯರು ಈ ಲೋಕದಿಂದ ತಾವು ಬದ್ರಿಕಾಶ್ರಮಕ್ಕೆ ಹೋದಂತಹ ದಿವಸ ಇವತ್ತು। ಮಧ್ಯನವಮಿ ಅಂದರೆ ಏನು ಅಂತಂದರೆ ಅದಕ್ಕೆ ಆಚಾರ್ಯರು ತಾವು ಅಲ್ಲಿ ಉಡುಪಿ ಕ್ಷೇತ್ರದಲ್ಲಿ ಅನಂತೇಶ್ವರ ದೇವಸ್ಥಾನದಲ್ಲಿ ಪಾಠ ಹೇಳ್ತಾ ಇದ್ದಾರೆ। ಆವಾಗ ಎಲ್ಲ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದರು। ಪುಷ್ಪವೃಷ್ಟಿ ಮಾಡಿ ಆಮೇಲೆ ತೆಗೆದು ನೋಡ್ತಾರೆ ಆಚಾರ್ಯರಲ್ಲಿ ಇಲ್ಲ, ಅರ್ಥಾತ್ ಒಂದು ರೂಪದಿಂದ ಅಲ್ಲಿ ಇದ್ದಾರೆ, ಒಂದು ರೂಪದಿಂದ ಆಚಾರ್ಯರು ವೇದವ್ಯಾಸ ದೇವರ ಸನ್ನಿಧಾನಕ್ಕೆ ಹೋಗಿದ್ದಾರೆ ಎಂಬುದಾಗಿ ವಾದಿರಾಜ ಶ್ರೀಪಾದಂಗಳವರು ಹೇಳ್ತಾರೆ। ಅದೃಶ್ಯೋ ರೂಪ್ಯಪೀಠೇ ಅಸ್ತಿ ದೃಶ್ಯೋಸ್ತು ಬದರೀತಟೇ ಅಂತ ಈ ರೀತಿಯಾಗಿ ಇದ್ದದ್ದರಿಂದ ಅಂತಹ ಆಚಾರ್ಯರ ಒಂದು ಮಹಿಮೆಯನ್ನು ಬಹಳ ಕಾಲ ನಾವು ಕೇಳಬೇಕು, ದಿವಸವೂ ಆಚಾರ್ಯರ ಮಹಿಮೆಯನ್ನು ಕೇಳಲೇಬೇಕು। ವಿಶೇಷವಾಗಿ ಆ ಆಚಾರ್ಯರ ಒಂದು ಮಹಿಮೆಯನ್ನು ಈ 9 ದಿವಸ ನಾವೆಲ್ಲ ಕೇಳ್ತಾ ಇದ್ದೇವೆ, ಅದರ ಮಂಗಳ ಮಹೋತ್ಸವ ಇವತ್ತು। ಆದ್ದರಿಂದ ಆ ಸುಮದ್ವಿಜಯ ಎನ್ನುವ ಗ್ರಂಥದ 15ನೇ ಸರ್ಗ 14ನೇ ಸರ್ಗದವರೆಗೂ ಆಗಿ ಹೋಗಿದೆ ಪ್ರವಚನ। ಆಚಾರ್ಯರ ದಿನಚರಿ ಏನು, ಸೂರ್ಯೋದಯ ಚಂದ್ರೋದಯ, ಆಚಾರ್ಯರು ಆಚಾರ್ಯರ ಕಾರುಣ್ಯ ಎಲ್ಲವನ್ನು 13-14 ಸರ್ಗಗಳಲ್ಲಿ ವರ್ಣನೆ ಮಾಡಿದ್ದಾರೆ। 15ನೇ ಸರ್ಗದಲ್ಲಿ ವಿಶಿಷ್ಟವಾದಂತಹ ತ್ರಿವಿಕ್ರಮ ಪಂಡಿತಾಚಾರ್ಯದು ವಾಕ್ಯಾರ್ಥ ಈ ರೀತಿಯಾಗಿ ವಾಕ್ಯಾರ್ಥವನ್ನು ಮಾಡಿ ಆಮೇಲೆ ತ್ರಿವಿಕ್ರಮ ಪಂಡಿತಾಚಾರ್ಯರನ್ನು ಸೋಲಿಸಿದಾಗ ಆವಾಗ ಅವರು ಕೇಳ್ತಾರೆ ನೀವು ಭಾಷ್ಯವನ್ನು ನಮಗೆ ಪಾಠ ಹೇಳಬೇಕು ಅಂತ ಕೇಳಿದಾಗ ಆಚಾರ್ಯರು ಅವರಿಗೆ ಶ್ರೀಮದ್ ಭಾಷ್ಯ ಬ್ರಹ್ಮಸೂತ್ರ ಭಾಷ್ಯವನ್ನು ಅವರಿಗೆ ಪಾಠವನ್ನು ಹೇಳಿ ಅದಕ್ಕೊಂದು ನೀವು ವ್ಯಾಖ್ಯಾನ ಮಾಡಬೇಕು ಅಂತಂದಾಗ ಆಚಾರ್ಯ ಅವರು ಅದಕ್ಕೆ ತತ್ವಪ್ರದೀಪ ಎನ್ನುವ ವ್ಯಾಖ್ಯಾನವನ್ನು ಮಾಡುತ್ತಾರೆ। ತತ್ವಪ್ರದೀಪ ಕೃತಿಗೋ ಗಣೇನ ಎಂಬುದಾಗಿ ಈ ನಾರಾಯಣ ಪಂಡಿತಾಚಾರ್ಯರ ತಂದೆಗಳೇ ತಿರುವಿಕ್ರಮ ಪಂಡಿತಾಚಾರ್ಯರು, ಹಾಗಾಗಿ ಅವರು ಈ ರೀತಿಯಾಗಿ ಆ ತತ್ವಪ್ರದೀಪ ಎನ್ನುವ ಗ್ರಂಥವನ್ನು ಮಾಡಿ ಶ್ರೀಮದ್ ಆಚಾರ್ಯರ ಅಭಿಪ್ರಾಯ ಏನು ಅಂತನ್ನೋದನ್ನು ತಿಳಿಸಿಕೊಡ್ತಾರೆ। ಸಪ್ತಾಷ್ಟಾಣಿ ದಿನಾನ್ಯೇವಂ ವಾದಂಕೃತ್ವ ಸಹಾಮುನ ನಿರುತ್ತರಂತಂ ನಿಶ್ಚೋದ್ಯಂ ಚಕ್ರೇ ಚಕ್ರಾಯುಧ ಪ್ರಿಯ 15 ದಿವಸ ವಾಕ್ಯಾರ್ಥ ಈ ರೀತಿ 15 ದಿವಸ ವಾಕ್ಯಾರ್ಥಗಳನ್ನು ಮಾಡಿ ಆಮೇಲೆ ಅವರು ಶ್ರೀಮದ್ ಆಚಾರ್ಯರ ಅನುಗ್ರಹವನ್ನು ಹೊಂದಿದರು ಎನ್ನುವ ವಿಷಯವನ್ನು ನಾವು ಕೇಳ್ತೇವೆ। ಆಮೇಲೆ ಆಚಾರ್ಯರು ಅನೇಕ ಗ್ರಂಥಗಳನ್ನು ಮಾಡಿದ್ದಾರೆ, 10 ಉಪನಿಷತ್ತುಗಳಿಗೆ ವ್ಯಾಖ್ಯಾನ, ಆಮೇಲೆ ಗೀತಾ ತಾತ್ಪರ್ಯ, ಗೀತಾ ಭಾಷ್ಯ, ಆಮೇಲೆ ಶ್ರೀ ಭಾರತ ತಾತ್ಪರ್ಯ, ಭಾರತ ನಿರ್ಣಯ, ತಾತ್ಪರ್ಯ ನಿರ್ಣಯ ಈ ರೀತಿಯಾಗಿ ಆಚಾರ್ಯರ ಸರ್ವಮೂಲ ಗ್ರಂಥಗಳ ಬಗ್ಗೆ ಎಲ್ಲ ಹೇಳಿಕೊಡ್ತಾರೆ। ತತ್ವಸಂಖ್ಯಾನ, ತತ್ವವಿವೇಕ, ಉಪಾಧಿ ಖಂಡನ, ಮಾಯಾವಾದ ಖಂಡನ, ಮಿಥ್ಯಾತ್ವಾನುಮಾನ ಖಂಡನ, ತತ್ವೋದ್ಯೋತ, ತತ್ವ ನಿರ್ಣಯ, ಕರ್ಮ ನಿರ್ಣಯ, ಕಥಾಲಕ್ಷಣ, ಗೀತಾ ಭಾಷ್ಯ, ಗೀತಾ ತಾತ್ಪರ್ಯ, ಋಗ್ಭಾಷ್ಯ, ಬ್ರಹ್ಮಸೂತ್ರ ಭಾಷ್ಯ, ಅಣುಭಾಷ್ಯ, ಅಣುವ್ಯಾಖ್ಯಾನ, ನ್ಯಾಯವಿವರಣ, ತಂತ್ರಸಾರ, ದ್ವಾದಶ ಸ್ತೋತ್ರ, ಪ್ರಣವಕಲ್ಪ, ಜಯಂತಿಕಲ್ಪ, ನಖಸ್ತುತಿ, ಯಮಕ ಭಾರತ, ಕೃಷ್ಣಾಮೃತ ಮಹಾರ್ಣವ, ಸದಾಚಾರ ಸ್ಮೃತಿ, ಭಾಗವತ ತಾತ್ಪರ್ಯ, ಪ್ರಮಾಣ ಲಕ್ಷಣ ಮತ್ತು ಮಹಾಭಾರತ ತಾತ್ಪರ್ಯ ನಿರ್ಣಯ, ಐತರೇಯ ಭಾಷ್ಯ, ತೈತರೇಯ ಭಾಷ್ಯ, ಬೃಹದಾರಣ್ಯಕ ಭಾಷ್ಯ, ಈಶಾವಾಸ್ಯ ಭಾಷ್ಯ, ಕಾಟಕ ಭಾಷ್ಯ, ಚಾಂದೋಗ್ಯ ಭಾಷ್ಯ, ಅಥರ್ವಣ ಭಾಷ್ಯ, ಮಾಂಡೂಕ ಭಾಷ್ಯ, ಷಟ್ಪ್ರಶ್ನ ಭಾಷ್ಯ, ತಲವಕಾರ ಭಾಷ್ಯ ಈ ರೀತಿಯಾಗಿ ಆಚಾರ್ಯರು 37 ಗ್ರಂಥಗಳನ್ನು ಮಾಡಿ ಸಮಗ್ರವಾಗಿರತಕ್ಕಂತಹ
ಸಜ್ಜನರಿಗೆ ತಾವು ಅನುಗ್ರಹವನ್ನು ಮಾಡಿದರು ಎನ್ನುವ ವಿಷಯವನ್ನು ಕೂಡ ಈ 15ನೇ ಸರ್ಗದಲ್ಲಿ ತಿಳಿಸಿಕೊಡ್ತಾರೆ. ಆಮೇಲೆ ಶ್ರೀಮದಾಚಾರ್ಯರ ತಮ್ಮಂದರು ಅವ್ರ ಬಗ್ಗೆ ಹೇಳುತ್ತಾರೆ. ಪಾರ್ಯೂರಾಜ್ಯಂ ಪ್ರಾರ್ಥಯಂತಂ ಪಾದಾನಂ ರವಿಮಂ ಮುಹುಃ ಸಮಯಾಪೇಕ್ಷೆಯೋರ್ವೀಕ್ಷೋ ಗಮಯಾಮಾಸಧಾಮತಂ. ಶ್ರೀಮದಾಚಾರ್ಯರ ತಂದೆ ತಾಯಿಗಳೆಲ್ಲ ತಾವು ವೃಂದಾವನಕ್ಕೆ ಮೇಲಿನ ಲೋಕಕ್ಕೆ ಹೋದ ಮೇಲೆ ಅವರು ಸನ್ಯಾಸ ಆಶ್ರಮ ತೆಗೆದುಕೊಳ್ಳಬೇಕು ಅಂತ ಆಚಾರ್ಯ ಹತ್ರ ಬರ್ತಾರೆ. ಆಚಾರ್ಯ ಹೇಳಿದರು ಇವತ್ತು ಚಾತುರ್ಮಾಸ ನಡೀತಾ ಇದೆ, ಹಾಗಾಗಿ ಇವಾಗ ಆಶ್ರಮ ಕೊಡಲಿಕ್ಕೆ ಬರೋದಿಲ್ಲ, ಸ್ವಲ್ಪ ದಿವಸ ಕಾಯಿರಿ ಆಮೇಲೆ ಆಶ್ರಮವನ್ನು ಕೊಡ್ತೇನೆ ನಿಮಗೆ ಅಂತ ಹೇಳಿದ್ದಾರೆ. ಆಯಿತು ಅಂತ ಅವರು ಮನೆಗೆ ಹೋದರು. ಮನೆಗೆ ಹೋದಂತಹ ವ್ಯಕ್ತಿಗಳು ಹೇಗಿದ್ದಾರೆ, ಅವರು ಎಂತಹ ವೈರಾಗ್ಯ ಸಂಪನ್ನರು ಅಂತಂದರೆ ಹೇಳ್ತಾರೆ, ನಜಘಾಸನ ಸುಶ್ವಾಪ ನಜಹಾಸಸ ಧೀರಧೀಹಿ. ನಜಘಾಸ ಅವರು ಯಾವ ಪದಾರ್ಥವನ್ನು ತಿಂತಾ ಇರಲಿಲ್ಲ. ನಾವು ಕೂಡ ಏಕಾದಶಿ ಉಪವಾಸ ಮಾಡ್ತೀವಲ್ರಿ ಅಂತಂದರೆ ಹಾಗಲ್ಲ, ಏಕಾದಶಿ ಮಲಗ್ತೀರಾ ಇಲ್ಲ ಮಲಗ್ತೀವಿ, ಆದರೆ ಅವ್ರು ಮಲಗ್ತಾನೂ ಇರಲಿಲ್ಲ. ನ ಸುಶ್ವಾಪ ಇಲ್ಲ, ಏಕಾದಶಿ ನಾವು ಜಾಗರಣೆ ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ನಕ್ಕು ಮಾತಾಡಿ ಹರಕೆ ಹೊಡೋದು ಅದೆಲ್ಲ ಮಾಡ್ತೀರಿ, ಅದೂ ಮಾಡ್ತಿಲ್ಲ ಅವರು. ನ ಜಹಾಸಸ ಧೀರಧೀಹಿ. ಈ ರೀತಿಯಾಗಿ ಅವರು ಯಾವುದು ಪದಾರ್ಥಗಳನ್ನು ಸ್ವೀಕಾರ ಮಾಡ್ತಿರಲಿಲ್ಲ, ನಿದ್ದೆ ಮಾಡ್ತಿರಲಿಲ್ಲ. ಏನು ನಿದ್ದೆ ಬಿಡೋದು ಅಂತಂದರೆ ಒಂದು ದಿವಸ ನಿದ್ದೆ ಕೆಟ್ಟರೆ ಸಾಕು, ಆರೋಗ್ಯ ಪೂರ್ಣ ಅದು ನಶಿಸಿ ಹೋಗ್ಬಿಡ್ತದೆ, ಅನಾರೋಗ್ಯ ಬಂದುಬಿಡ್ತದೆ. ಆದರೆ ಅವರು ಪರಮ ವೈರಾಗ್ಯ ಶಿಖಾಮಣಿಗಳು, ನಿದ್ದೆಯನ್ನು ಗೆದ್ದವರವರು. ನಿದ್ದೆಯನ್ನಷ್ಟೇ ಗೆದ್ದವರಲ್ಲ, ಯಾರ ಜೊತೆಗೆ ನಕ್ಕು ಮಾತಾಡಿಸ್ತಿಲ್ಲ, ಯಾವಾಗ ಭಗವತ್ಪರರಾಗಿಯೇ ಭಗವಂತನ ಧ್ಯಾನದಲ್ಲಿಯೇ ಆಚಾರ್ಯರನ್ನೇ ಚಿಂತನೆ ಮಾಡ್ತಾ ಇದ್ದಾರೆ ಅವರು. ಸ್ಮರಣ್ ಜ್ಯೇಷ್ಠಂ ರಾಮಂ ರಾಮಾನುಜೋಯತ. ಅದಕ್ಕೊಂದು ದೃಷ್ಟಾಂತ ಕೊಡ್ತಾರೆ, ಭರತ ಯಾವ ರೀತಿಯಾಗಿ 14 ವರ್ಷ ಯಾವಾಗ ಮುಗಿತದೆ ಯಾವಾಗ ರಾಮಚಂದ್ರ ದೇವರು ಬರ್ತಾರೆ ಅಂತ ಕಾಯ್ತಾ ಇದ್ದ. ಆ ರೀತಿಯಾಗಿ ಇವರು ಕೂಡ ಯಾವಾಗ ಶ್ರೀಮದಾಚಾರ್ಯರನ್ನಿಗೆ ಆಶ್ರಮ ಕೊಡ್ತಾರೆ ಅಂತನ್ನೋದನ್ನು ಅವರು ಈ ರೀತಿಯಾಗಿ ವಿಚಾರ ಮಾಡ್ತಾ ಇದ್ದಾರೆ. ರಾಜ್ಯೇ ಕಥಂಚಿನ್ ನಿಕ್ಷಿಪ್ಯ ರಾಜಾನಂ ವಿರಹಾರ್ದಿತ ಅವತಾರ ಭುವಂ ಪ್ರಾಯಾತ್ ಭಗವಾನ್ ಶರದತ್ಯಯೇ. ಈ ರೀತಿಯಾಗಿ ಆಶ್ರಮ ತಗೊಳ್ಬೇಕಾದ್ರೆ ಆ ಮನೆಯ ಶುದ್ಧಿ ಎಲ್ಲ ಬೇಕಾಗ್ತದೆ. ಆ ರೀತಿಯಾಗಿ ವಿಶುದ್ಧ ದ್ವಿಕುಲಂ, ಅವರ ತಂದೆ ಮನೆಯೂ ಅತ್ಯಂತ ಶುದ್ಧ, ತಾಯಿ ಮನೆಯೂ ಅತ್ಯಂತ ಶುದ್ಧವಾದ ವಂಶ. ಎಲ್ಲ ತಂದೆಗಳಿಗೆ ಏನು ಅಂತ್ಯಕ್ರಿಯೆಗಳು ಮಾಡಬೇಕೋ ಎಲ್ಲ ಮಾಡಿಕೊಂಡು ವಿರಕ್ತರಾಗಿರ್ತಕ್ಕಂತಹ ಅವರನ್ನು ಆಚಾರ್ಯರು ಆ ಚಾತುರ್ಮಾಸಿಕುಲ ಕಾಲ ಮುಗಿದ ಮೇಲೆ ತಾವು ಅವರಿಗೆ ಅನುಗ್ರಹ ಮಾಡ್ತಾರೆ, ಆಶ್ರಮವನ್ನು ಕೊಟ್ಟು. ಏನಂತ ಹೆಸರಿಟ್ಟರು? ಶ್ರೀ ವಿಷ್ಣು ತೀರ್ಥ ನಾಮಾಸ್ಮೈ ಪ್ರೀತಿ ತೀರ್ಥ ಪ್ರದತ್ತವಾನ್. ವಿಷ್ಣು ತೀರ್ಥ, ಶ್ರೀ ವಿಷ್ಣು ತೀರ್ಥರು ಅಂತ ನಾಮಕರಣ ಮಾಡಿದ್ದಾರೆ ಅವರಿಗೆ. ಈ ರೀತಿಯಾಗಿ ಅವರು ಶ್ರವಣೇನಾನುವಾದೇನ ಮನನೇನಾವೃತಾ ಕರೋತ್. ಯಾವಾಗೂ ಶ್ರೀಮದಾಚಾರ್ಯರ ಶಾಸ್ತ್ರವನ್ನು ಶ್ರವಣ ಮಾಡ್ತಾ ಇರೋದು, ಪಾಠ ಮುಗಿತಾ ಅದರ ಅನುವಾದ ಮಾಡ್ತಾ ಇರೋದು, ಅದು ಮುಗಿತಾ ಮನನ ಮಾಡ್ತಾ ಇರೋದು, ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾ ಇರೋದು ಯುಕ್ತಿಗಳನ್ನು. ಈ ರೀತಿಯಾಗಿ ಕಾಲಗಳನ್ನು ಅವರು ವ್ಯರ್ಥ ಮಾಡಿಕೊಂಡಿಲ್ಲ. ಶ್ರೀಮದಾಚಾರ್ಯ ಒಂದು ಚಿಕ್ಕ ಅನುಗ್ರಹ ಮಾಡಿದರಷ್ಟೇ, ಒಂದು ಗಿಡ ನೆಟ್ಟಾಗ ಅದನ್ನು ಗೊಬ್ಬರಗಳನ್ನು ಹಾಕಿ ಅದನ್ನು ದೊಡ್ಡ ಮರವನ್ನಾಗಿ ಮಾಡಿಕೊಳ್ಬೇಕು. ಹಾಗಿದ್ದಾಗಿ ಶ್ರೀಮದಾಚಾರ್ಯ ಒಂದು ಚಿಕ್ಕ ಅನುಗ್ರಹ ಮಾಡಿದರು, ಆ ಅನುಗ್ರಹ ಎಂಬ ಗಿಡವನ್ನು ಅವರು ಗೊಬ್ಬರ ಹಾಕಿ ಅದನ್ನು ಬೆಳೆ ದೊಡ್ಡ ಮರವನ್ನಾಗಿ ಮಾಡಿಕೊಂಡಿದ್ದಾರೆ ಅಂತ. ಯಾವುದದು ಗೊಬ್ಬರ ಅಂತಂದರೆ, ಸದಾಂತಿ ಭಕ್ತಿ ಮಾಧುರ್ಯ ಪರಿಚರ್ಯಾದಿಮೇದುರೈಹಿ. ದಾಂತಿ ಅಂದರೆ ಇಂದ್ರಿಯ ನಿಗ್ರಹ, ಆ ಇಂದ್ರಿಯ ನಿಗ್ರಹ ಯಾರಲ್ಲಿ ಇರುತ್ತದೋ ಅವರಲ್ಲಿ ಶ್ರೀಮದಾಚಾರ್ಯರ ಪ್ರೀತಿ ಇರ್ತದೆ. ಇಂದ್ರಿಯ ನಿಗ್ರಹ ಮೊದಲನೆಯದ್ದು, ಅದೇ ಇಲ್ಲ ಅಂತಂದರೆ ಮುಂದಿನ ಗುಣಗಳಲ್ಲಿ ಉಪಯೋಗ ಇಲ್ಲ. ಸದಾಂತಿ, ಆದಮೇಲೆ ಭಕ್ತಿ ಬೇಕು ಶ್ರೀಮದಾಚಾರ್ಯರಲ್ಲಿ, ಶ್ರೀಮದಾಚಾರ್ಯ ಶಾಸ್ತ್ರದಲ್ಲಿ ವಿಶ್ವಾಸ ಪ್ರೀತಿ, ಅವರ ಶ್ರೀಮದಾಚಾರ್ಯರ ಮಹಾತ್ಮ ಜ್ಞಾನ ಅದು ಬೇಕು. ಮಾಧುರ್ಯಾದಿ ಗುಣಗಳು ಅವುಗಳು ಬೇಕು. ಶುಶ್ರೂಷ ಸೇವಾ ಅದು ಬೇಕು. ಸದಾಂತಿ ಭಕ್ತಿ ಮಾಧುರ್ಯ ಪರಿ ಇದೇ ಮೊದಲಾಗಿರುವಂತಹ ಅನೇಕ ಗುಣಗಳು, ಆ ಅನೇಕ ಗುಣಗಳೆಂಬ ಮೇದುರೈಹಿ. ಮೇದುರ ಅಂತಂದರೆ ಆ ಗೊಬ್ಬರ, ಅದನ್ನು ಹಾಕಿಕೊಂಡು ಶ್ರೀಮದಾಚಾರ್ಯರು ತಮ್ಮಲ್ಲಿ ಮಾಡಿರುವಂತಹ ಕೃಪೆಯ ಅಂಕುರವನ್ನು ಅವರು ಮಹಾ ವೃಕ್ಷವನ್ನಾಗಿ ಮಾಡಿಕೊಂಡಿದ್ದಾರೆ. ಈ ರೀತಿಯಾಗಿ ಗುರುಗಳೇ ಬಹಳ ಅನುಗ್ರಹ ಮಾಡಬೇಕು ಅಂತಿಲ್ಲ, ಗುರುಗಳು ಸ್ವಲ್ಪ ಅನುಗ್ರಹ ಮಾಡಿದರೆ ಸಾಕು, ಅದನ್ನು ಬೆಳೆಸ್ಕೋಬೇಕು ನಾವು. ಆ ಒಂದು ಗುಣ ನಮ್ಮಲ್ಲಿರಬೇಕು, ಅದು ನಮ್ಮಲ್ಲಿಲ್ಲ. ಗುರುಗಳೇ ಸಂಪೂರ್ಣವಾಗಿ ಅನುಗ್ರಹ ಮಾಡಬೇಕಂದ್ರೆ ಹೆಂಗೆ ಮಾಡ್ತಾರೆ? ಅವರು ಮಾಡ್ತಾರೆ ಅನುಗ್ರಹ, ಅದನ್ನು ನಾವು ನಮ್ಮಲ್ಲಿಯೇ ಇರತಕ್ಕಂತಹ ಗುಣಗಳಿಂದ
ಆ ಗುರುಗಳು ಮಾಡಿರತಕ್ಕಂಥ ಅನುಗ್ರಹವನ್ನು ಇನ್ನು ಹೆಚ್ಚು ಬೆಳೆಸ್ಕೊಳ್ಬೇಕು. ಸ್ವಲ್ಪ ಅನುಗ್ರಹ ಮಾಡಿದ್ರ ಅದರಿಂದ ಪುನಃ ಜ್ಞಾನ ಪಡ್ಕೊಂಡು ಅದರಿಂದ ಪುನಃ ಇಂದ್ರಿಯ ನಿಗ್ರಹ ಅವರಲ್ಲಿ ಮಾಡುವ ವಿಶಿಷ್ಟವಾದ ಭಕ್ತಿ ಅದೆಲ್ಲ ಮಾಡಿ ಮಾಡಿ ಅವರು ಇನ್ನು ಹೆಚ್ಚಿನ ಪ್ರೀತಿಯನ್ನು ಸಂಪಾದನೆ ಮಾಡಬೇಕು. ನಾವು ಈ ರೀತಿಯಾಗಿ ತೋರಿಸಿಕೊಡ್ತಾರೆ ವಿಷ್ಣು ತೀರ್ಥರು ಹೇಗಿರಬೇಕು ಶಿಷ್ಯರಾಗಿರ್ತಕ್ಕಂಥವರು ಅಂತನೋದನ್ನು. ಈ ರೀತಿಯಾಗಿ ಅವರ್ಣೀಯೋ ಮಹಿಮಾ ತಸ್ಯ ಲೌಲ್ಯಾತ್ ಸಂವರ್ಣ್ಯತೆ ಅವರ ಮಹಿಮೆ ಅದನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಹಿಮೆ ಇದೆ ಅವರದು. ಅವ್ರು ಅನ್ಕೊಂಡ್ರಂತೆ ಶ್ರೀಮದ್ ಆಚಾರ್ಯರ ಶಿಷ್ಯರ ಕೊನೆಯ ಶಿಷ್ಯ ನಾನಾಗಿರಬಾರದು ಅಂತ, ಮೊದಲು ಶಿಷ್ಯ ಆಗಿರಬೇಕು. ಕೊನೆಯ ಹೋದ್ರೆ ಆಯ್ತು, ತೀರ್ಥ ಕೊಡ್ತಾ ಇರ್ತಾರೆ ಸ್ವಾಮಿಗಳು, ಮುದ್ರೆ ಹಾಕ್ತಾ ಇರ್ತಾರೆ, ಕೊನೆಗೆ ಹೋದ್ರೆ ಆಯ್ತು ಅಂತ ನಾವು ಬಿಟ್ಬಿಡ್ತೇವೆ. ಮಂತ್ರಾಕ್ಷಿ ಕೊಡ್ತಾ ಇರ್ತಾರೆ, ಆಯ್ತು ಇನ್ನು ಮುಗಿತಾ ಇದೆ, ಜನ ಇದ್ದಾರ ಎಲ್ಲ ಜನ ಆದ್ಮೇಲೆ ನಾವು ಹೋಗೋಣ. ಹಂಗಲಾರಬಾರದು, ಮೊದಲು ತೀರ್ಥ ಅಂದ್ರೆ ಮೊದಲು ಯಾವುದೇ ಆದ್ರೆ ಮೊದಲು ಪಾಠನ ಮೊದಲು. ಈ ರೀತಿಯಾಗಿ ಸಂಖ್ಯಾಮಾಂ ಪೂರಣೀಮಾಗಾನ್ ಮಧ್ವದಾಸ ಮಿದಿವ್ಯದ, ಮಧ್ವದಾಸರ ಮಧ್ವಾಚಾರ್ಯ ದಾಸರು ಯಾರ್ಯಾರಿದ್ದಾರೆ ಆ ಸಂಖ್ಯಾ ಅದನ್ನು ನಾನು ಪೂರ್ಣ ಮಾಡಬಾರದು ಅಂತ ಅಂದ್ರೆ ಅದು ಪೂರ್ಣ ಮಾಡಬಾರದು. ಅದರ ಅಭಿಪ್ರಾಯ ಕೊನೆಯವನಾಗಿ ನಾನಿರಬಾರದು ಅಂತ, ಮೊದಲಿಗನಾಗಿರಬೇಕು ಅಂತ ಅವರು. ಈ ರೀತಿಯಾಗಿ ಹೇಗಿರಬೇಕು ಶಿಷ್ಯರು, ಇವನು ಮೊದಲನೇವ, ಇವ ಎರಡನೇದವ, ಇವ ಮೂರನೇದವ ಅಂತ ಎಣಿಸ್ಬೇಕಾದ್ರೆ ಎರಡು ಮೂರು ಸಂಖ್ಯೆಯಲ್ಲಿ ನಾನು ಬರಬಾರದು ಅಂತ ಆ ರೀತಿಯಾಗಿ ಅವರಿದ್ದಾರೆ. ಆಮೇಲೆ ಅವರು ಹರಿಶ್ಚಂದ್ರ ಪರ್ವತದಲ್ಲಿ ಅವರು ತಪಸ್ಸನ್ನು ಮಾಡ್ತಾ ಇದ್ದಾರೆ. ದಂದನು ದುಃಖ ನಲೇ ವೀರ ಮಾತ್ಸರ್ಯೇನ ವಿಮತ್ಸರ. ಈ ರೀತಿಯಾಗಿ ದ್ವಂದ್ವಗಳು, ಶೀತೋಷ್ಣಗಳು, ಈ ರೀತಿಯಾಗಿ ಏನೇನು ದ್ವಂದ್ವಗಳಿವೆ, ಬಿಸಿ ತಂಪು ಸುಖ ದುಃಖ, ಈ ರೀತಿಯಾದಂತಹ ದ್ವಂದ್ವಗಳು ಏನಿವೆ ಅದನ್ನು ಬಿಟ್ಟವರವರು, ಯಾವುದವರಿಗಿಲ್ಲ. ಭಕ್ತರು ಯಾವಾಗಲಾದರೂ ತಾವು ಅತ್ಯಂತ ಪ್ರಾರ್ಥನೆ ಮಾಡಿದಾಗ, ಸ್ವಾಮಿ ದಿವಸ ಉಪವಾಸಿದ್ರೆ ಹೇಗೆ ಏನಾದ್ರು ತೆಗೆದುಕೊಳ್ಳಿ ಅಂತ ಹೇಳಿದಾಗ ಏನು ಮಾಡ್ತಿದ್ರು, ಪಂಚಗವ್ಯಂ ಪಪೌ ಕಿಂಚಿತ್ ಪಂಚಮೇ ಪಂಚಮೇ ದಿನೇ, ಐದೈದು ದಿವಸಕ್ಕೆ ಒಂದು ಸಲ ಪಂಚಗವ್ಯ ತಗೊಳ್ತಾ ಇದ್ರು ಅವರು ಅಷ್ಟೇ. ಪಂಚಗವ್ಯ ತಗೊಂಡ್ಬಿಟ್ರೆ ಮುಗಿದೋಯ್ತು, ಮತ್ತೆ ಐದು ದಿವಸ ಉಪವಾಸ. ಹರಿಶ್ಚಂದ್ರ ಪರ್ವತದಲ್ಲೇ ಇರೋದು, ತಪಸ್ ಮಾಡ್ತಾ ಇರೋದು, ಶ್ರೀಮದಾಚಾರ ಶಾಸ್ತ್ರವನ್ನು ಮನನ ಮಾಡ್ತಾ ಇರೋದು, ಈ ರೀತಿಯಾಗಿ ಮಾಡ್ತಾ ಇದ್ರು ಅವರು. ವೈರಾಗ್ಯ ಅಂದ್ರೆ ಏನದು, ಪರಮ ವೈರಾಗ್ಯ. ಈ ರೀತಿಯಾಗಿ ಯಥೇಷ್ಟ ಮಧ್ಯಾಸ್ತ ಶಿಲಾಂ ಯಮಿ ಯಮಿ ಸುನಿಯಮಿ ಸತಾಂ ನಾಧ್ಯಾಸದೇ ಯಾಮೇಕಾಹಂ ದೇವಭಗ್ನಾ ತಪಸ್ವಿನಃ. ಅತ್ಯಂತ ಪುಣ್ಯ ಇಲ್ಲದೇ ಇರತಕ್ಕಂತಹ ವ್ಯಕ್ತಿಗಳ ಅಂತಹ ಪರ್ವತದ ತುದಿಯ ಮೇಲೆ ಕೂತು ತಪಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಮಹಾಪುಣ್ಯ ಬೇಕು. ಅಂತಹ ಒಂದು ಶಿಲೆಯ ಮೇಲೆ ಕೂತು ಅವರು ತಪಸ್ಸನ್ನು ಮಾಡ್ತಾ ಇದ್ದಾರೆ. ಸ್ಮರಣ್ ಮುರಾರೇರಾಕಾರಂ ದಧ್ಯಾವಧ್ಯಾತ್ಮ ಕೋವಿದಃ ಸಮಾಧಿ ಮಾಧಿಶಮನಂ ಯೋಗಲಭ್ಯಂ ಸಲಬ್ಧವಾನ್. ಈ ರೀತಿಯಾಗಿ ಅವರು ಅದ್ಯಾಪಿ ಇದ್ದಾರೆ ಇನ್ನೋರು ವಿಷ್ಣುತೀರ್ಥರು. ಈ ರೀತಿಯಾಗಿ ಆ ವಿಷ್ಣುತೀರ್ಥರ ಮಹಿಮೆ ಇದೆ. ಸಚಿತ್ತ ವಿಷಯತ್ವಾದ್ವಾ ಗೋಪ್ಯತ್ವಾದ್ವಾ ನವರ್ಣ್ಯತೆ ಅಂತ ಹೇಳ್ತಾರೆ ನಾರಾಯಣ ಪಂಡಿತಾಚಾರ್ಯರು. ಅವರ ಮಹಿಮೆ ಅದು ಮನುಷ್ಯರ ಮನಸ್ಸಿಗೆ ನಿಲುಕಲಾರದ ಮಹಿಮೆ ಅವರದು. ನಮ್ಮ ಯೋಗ್ಯತೆ ಅವರ ಮಹಿಮೆಯನ್ನು ಪೂರ್ಣವಾಗಿ ತಿಳಿಯುವ ಯೋಗ್ಯತೆಯು ನಮ್ದಲ್ಲ. ಕೆಲವೊಂದು ಗೋಪ್ಯ ಮನುಷ್ಯರಿಗೆ ತಿಳಿಯಬಾರದು ಕೆಲವೊಂದು, ಆದ್ದರಿಂದ ಅದನ್ನು ನಾನು ಹೇಳ್ತಾ ಇಲ್ಲ ಅಂತ ಬರೀತಾರೆ ಗ್ರಂಥದಲ್ಲಿ. ಗೋಪ್ಯತ್ವಾದ್ವಾನ ವರ್ಣ್ಯತೆ, ಅತ್ಯಂತ ಗೋಪ್ಯವಾದದ್ದರಿಂದ ಈ ಗ್ರಂಥದಲ್ಲಿ ನಾನು ಅದನ್ನು ಬರೆಯೋದಿಲ್ಲ ಅಂತ ಹೇಳ್ತಾರೆ ನಾರಾಯಣ ಪಂಡಿತಾಚಾರ್ಯ. ಹೇಗಿರಬೇಕಾದರೆ ಕೇಳಿದ ಕೆಲವೊಂದು ಮಹಿಮೆಗಳೇ ಅತ್ಯದ್ಭುತವಾಗಿದೆ ಅದು. ಇನ್ನು ಗೊತ್ತಿಲ್ಲಾರದೆ ಗೋಪ್ಯವಾದ ಮಹಿಮೆಗಳು ಅದು ಹೇಗಿರಬೇಕು, ಏನೇನು ಮಾಡ್ತಾ ಇದ್ರು, ಶ್ರೀಮದಾಚಾರ್ಯರ ಸೇವೆ ಭಕ್ತಿ ಅದು ಹೇಗಿರ್ತಿತ್ತು ಅದು ಅವರಿಗೇ ಗೊತ್ತು. ತೇನ ಸಂಪ್ರಾಪ್ತಿತಂ ರೂಪ್ಯಪೀಠಮಿಮಂ ಪುನಃ. ಕೆಲವೊಂದ್ಸಲ ಅವರು ಬರ್ರಿ ಸ್ವಾಮಿ ಉಡುಪಿಗೆ ಬರಬೇಕು ಅಂತ ಕೇಳಿದಾಗ ಬರ್ತಿದ್ರಂತ. ಅನಿರುದ್ಧ ತೀರ್ಥರು ಮುಂತಾದವರೆಲ್ಲ ಅವ್ರ ಶಿಷ್ಯರಿದ್ದರು, ಅವರೆಲ್ಲ ಪ್ರಾರ್ಥನೆ ಮಾಡಿದಾಗ ಬಂದರೆ ಏ ಶ್ರೀಮದಾಚಾರ್ಯ ಬಂದ್ರೇನು ಅಂತೆಲ್ಲ ಜನ ನೋಡ್ಬೇಕಂತ. ಅಂದರೆ ಅವ್ರ ಥರನೇ ಇರ್ತಿದ್ರು ಅವರು. ಕೃಷ್ಣಜ್ಞಂ ಕೃಪಯಾ ಸ್ವೇಷ ಸಂಪ್ರಾಪ್ತಂ ಏನಿರೇ ಪ್ರಜಾ, ಏ ಶ್ರೀಮದಾಚಾರ್ಯ ಬಂದವರೇನೋ ಅಂತ ಎಲ್ಲರೂ ನೋಡಿ ಸಂತೋಷ ಪಡ್ತಾ ಇದ್ರಂತೆ. ಅಂದರೆ ಶ್ರೀಮದಾಚಾರ್ಯರ ಸಾದೃಶ್ಯ ತಮ್ಮಂದರು, ಅವರ ಸಾದೃಶ್ಯ ಇವರಲ್ಲಿ ಇತ್ತು. ಆ ರೀತಿಯಾಗಿ ಅತ್ಯದ್ಭುತವಾದಂತಹ ದೇಹದ ಸೌಷ್ಠವ, ಅಂತಹ ಒಂದು ಪಾಂಡಿತ್ಯ, ಅಂತಹ ಒಂದು ವೈರಾಗ್ಯ, ಅಂತಹ ಒಂದು ತಪಸ್ಸು, ಈ ರೀತಿಯಾಗಿ ಒಂದೊಂದು ಗುಣಗಳು ಕೂಡ ಅತ್ಯದ್ಭುತವಾದ ಗುಣಗಳು. ಈ ರೀತಿಯಾಗಿ ಒಬ್ಬ ಶಿಷ್ಯರ ಬಗ್ಗೆ ಹೇಳಿ ಮತ್ತೊಬ್ಬ
ಶಿಷ್ಯರ ಬಗ್ಗೆ ಹೇಳ್ತಾ ಇದ್ದಾರೆ ಪದ್ಮನಾಭತೀರ್ಥ ಶ್ರೀಪಾದಂಗಳವರು. ಆಕೃಷ್ಟೋಸ್ಯ ಗುಣೈರು ವ್ಯಾಪ್ತೈಹಿ ಯೋ ಗೋದಾಯ ಉಪಾಯಯೋ ಸಪದ್ಮನಾಭತೀರ್ಥಾಖ್ಯ ಶಿಷ್ಯೋನ್ಯೋಭೂತ್ಸುತೆ ಚ ಸಹ. ಆ ಗೋದಾವರಿ ತೀರದವರವರು ಆ ಪದ್ಮನಾಭತೀರ್ಥರು ಅವರು ಶ್ರೀಮದಾಚಾರ್ಯರ ಗುಣಗಳನ್ನು ಕೇಳಿ ಶ್ರೀಮದಾಚಾರ್ಯರ ಹತ್ರ ತಾವು ಬಂದು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದಾರೆ. ಅವರ ಮಹಿಮಾ ಏನು ಅದನ್ನು ಹೇಳ್ರಿ. ಶ್ರುತ್ಯ ಮತ್ಯ ಸದಾ ಭಕ್ತ್ಯ ವಿರಕ್ತ್ಯ ನಿತ್ಯ ಸೇವೆಯ ಅಸ್ಮೈ ಪ್ರಸನ್ನ ಪ್ರಾಜ್ಯೇಕ್ಷ ಸದ್ಯೋ ವಿದ್ಯಾಂ ದದೌ ಶುಭಾಂ. ಅವರ ಶ್ರವಣ, ಅವರು ಮಾಡುವಂತಹ ಶ್ರವಣ, ಅವರು ಮಾಡುವಂತಹ ಮನನ, ಅವರು ಮಾಡುವಂತಹ ಶ್ರೀಮದಾಚಾರ್ಯರಲ್ಲಿ ಭಕ್ತಿ, ಅವರಲ್ಲಿರ್ತಕ್ಕಂತಹ ವಿರಕ್ತಿ, ಅವರು ಮಾಡತಕ್ಕಂತಹ ನಿತ್ಯ ಶ್ರೀಮದಾಚಾರ್ಯರ ಸೇವೆ, ಇವುಗಳಿಂದ ಆಚಾರ್ಯ ಪ್ರಸನ್ನರಾಗಿ ಅಸ್ಮೈ ಪ್ರಸನ್ನ ಅಂತ ಹೇಳಿದ್ದಾರೆ. ಯದ್ಗುರು ಸುಪ್ರಸನ್ನ ಸಂದದ್ಯಾತ್ ತನ್ನ ಅನ್ಯಥಾ ಭವೇ. ಯದ್ಗುರುಗಳು ಸುಪ್ರಸನ್ನರಾಗಿ ವಿದ್ಯೆಯನ್ನು ಕೊಟ್ಟರೆ ಆ ವಿದ್ಯೆ ಪಳಿಸ್ತದೆ, ಇಲ್ಲದೆ ಹೋದರೆ ಪಳಿಸೋದಿಲ್ಲ ಅಂತ. ಹಾಗೆ ಅಸ್ಮೈ ಪ್ರಸನ್ನ ಪ್ರಾಜ್ಯೇಕ್ಷ, ಅವರಿಗೆ ಅವರ ಮೇಲೆ ಪ್ರಸನ್ನರಾಗಿರ್ತಕ್ಕಂತಹ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಸದ್ಯ ತತ್ಕ್ಷಣವೇ ಅವರಿಗೆ ತಮ್ಮ ಆ ಭಾಷ್ಯದ ಉಪದೇಶವನ್ನು ಮಾಡಿದ್ದಾರೆ. ಆಧ್ಯಾತ್ಮಿಕ ವಿದ್ಯೆಯನ್ನು ಉಪದೇಶ ಮಾಡಿದ್ದಾರೆ ಅವರಿಗೆ. ಏನು ಯೋಗ್ಯತೆ ಅವರದು, ಪದ್ಮನಾಭತೀರ್ಥರದು ಉತ್ತರಾಧಿಕಾರಿಗಳು. ವೇದಾಂತಾಬ್ಧಿಂ ನಯೋಜಾದು ಜಹೋ ವಿದ್ವತ್ ತಿಮಿಂಗಿಲ ಯುಕ್ತಿ ಪ್ರವಾಹ ಸಂಭ್ರಮಾತ್ ಪರಶಾಸ್ತ್ರನದೀಚರ. ತಿಮಿಂಗಿಳ ಅಂತೊಂದು ಪ್ರಾಣಿ, ಮೀನು, ದೊಡ್ಡ ಮೀನು, ಅದು ಯಾವಾಗಲೂ ಸಮುದ್ರದಲ್ಲಿ ಅಡ್ಡಾಡ್ತಾ ಇರ್ತದೆ. ಏನೋ ಸುನಾಮಿ ಅಂತ ಅದು ಬಂದರೆ ಆವಾಗ ಅವಾಗ ನದಿಯಲ್ಲಿ ಬಂದು ಹೋಗಿಬಿಡ್ತದೆ. ಹಾಗಿದ್ದ ಹಾಗೆ ಇವರು ಯಾವಾಗೂ ವೇದಾಂತವೆಂಬ ಸಮುದ್ರ, ವೇದಾಂತ ಶಾಸ್ತ್ರವೆಂಬ ಸಮುದ್ರದಲ್ಲಿಯೇ ಅಡ್ಡಾಡ್ತಾ ಇದ್ರು ಯಾವಾಗೂ. ಅರ್ಥಾತ್ ಯಾವಾಗ ಶ್ರೀಮದಾಚಾರ್ಯರ ಶಾಸ್ತ್ರವೇ ಇವರ ತಲೆಯಲ್ಲಿ ತಿರುಗ್ತಾ ಇರಬೇಕು. ಯಾರಾದರೂ ಪೂರ್ವಪಕ್ಷಗಳಿಗೆ ಬಂದರೆ ಒಂದ್ಸಲ ಆ ಪೂರ್ವಪಕ್ಷಕ್ಕೆ ಹೋಗಿ ಅದನ್ನು ಹೇಳಿ ನಿರಾಕರಣೆ ಮಾಡಿ ಬಂದ್ಬಿಡ್ತಿದ್ರು. ಪರಶಾಸ್ತ್ರ ನದಿ ಜಲ, ಪರಶಾಸ್ತ್ರ ಅಂತ ಅನ್ನೋದು ಒಂದು ನದಿ ಇದ್ದಂಗೆ ಸಣ್ಣದು, ಅಲ್ಲಿ ಹೋಗಿ ಅವರು ನಿರಾಕರಣೆ ಮಾಡಿ ವಾಪಸ್ ಬಂದ್ಬಿಡ್ತಿದ್ರು. ಯಾವಾಗ ಶ್ರೀಮದಾಚಾರ್ಯ ಶಾಸ್ತ್ರದಲ್ಲಿಯೇ ರತಿ, ಅಂತಹ ವಿದ್ವತ್ ತಿಮಿಂಗಿಲ, ವಿದ್ವಾಂಸರ ತಿಮಿ, ವಿದ್ವಾಂಸರೆಂಬ ತಿಮಿಂಗಿಲ, ವಿದ್ವಾಂಸರಲ್ಲಿ ತಿಮಿಂಗಿಲ ಇದ್ದಂತೆ ಇವರು. ವಿದ್ವಾಂಸರೆಲ್ಲ ಸಣ್ಣ ಸಣ್ಣ ಮೀನಿದ್ದ ಹಾಗೆ ಎಲ್ಲರೂ ನುಂಗಿ ಹಾಕಿಬಿಡ್ತಾರೆ ಇವರು. ವ್ಯಾಖ್ಯ ಪ್ರಣಾದ ಮಾತ್ರೇಣ ವೀರಂ ಮನ್ಯಾನ್ಸ ಮಂಡಲೇ ಮಾಯಾ ವಿಗ್ರಾಮ ಸಿಂಹಾನ್ಯೋ ವಾದಿಸಿಂಹೋ ನಿರಾಕರೋ. ಪ್ರತಿಯೊಂದು ಸಭೆಗೆ ಹೋಗೋದು, ಹಿಂದೆ ಕೇಳಿದ್ರಲ್ಲ ಆ ಶಂಕದ ಕಥೆಯನ್ನು ಕೊಟ್ಟು ದೃಷ್ಟಾಂತ ಹೇಳೋದು, ಅವರ ನಿರಾಕರಣ ಮಾಡೋದು, ಈ ರೀತಿಯಾಗಿ ಆ ಎಲ್ಲ ವಾದಿಗಳನ್ನು ನಿರಾಕರಣ ಮಾಡ್ತಾ ಇದ್ರು. ಸಂನ್ಯಾಯ ರತ್ನಾವಳಿರಪ್ಯುದಪಾದಿ ಯತಶುಭ ಟೀಕಾ ಪರ ಅನುವ್ಯಾಖ್ಯಾಯ ಅನರ್ಘಾ ಬೋಧಸಾಗರ. ಇವರು ಕೂಡ ಆ ಸಂನ್ಯಾಯ ರತ್ನಾವಲಿ ಎನ್ನುವ ಗ್ರಂಥವನ್ನು ಮಾಡಿದ್ದಾರೆ ಭಾಷ್ಯಕ್ಕೆ, ಅನುವ್ಯಾಖ್ಯಾನಕ್ಕೆ. ಈ ರೀತಿಯಾಗಿ ಅನೇಕ ಗ್ರಂಥಗಳಿಗೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗ್ರಂಥಗಳಿಗೆ ಸಂನ್ಯಾಯ ರತ್ನಾವಲಿ ಮುಂತಾದಂತಹ ಗ್ರಂಥಗಳನ್ನು ಮಾಡಿ ಶ್ರೀಮದಾಚಾರ್ಯರ ಸೇವೆಯನ್ನು ಮಾಡಿರತಕ್ಕಂತಹ ಮತ್ತೊಬ್ಬ ಪ್ರಧಾನವಾದ ಶಿಷ್ಯರು ಅವರು ಪದ್ಮನಾಭತೀರ್ಥ ಶ್ರೀಪಾದಂಗಳವರು. ಇವರನ್ನೇನು ಕರಿತಾ ಇದ್ರು ಎಲ್ಲ ಜನ ಅಂತಂದ್ರೆ, ವೇದ ಪ್ರವಚನಾಚಾರ್ಯ ಶಿಷ್ಯೋ ಸಾ ವಿಧಿ ಪೂಜಿತ. ಏ, ಇವರು ವೇದ ಪ್ರವಚನಾಚಾರ್ಯರು ಏನಿದ್ದಾರೆ, ಶ್ರೀಮದಾಚಾರ್ಯರು ಅವರ ಶಿಷ್ಯರಪ್ಪ ಇವರು ಅಂತಲೇ ಅವರು ಪ್ರಸಿದ್ಧಿಯಂತೆ ಜಗತ್ತಿನಲ್ಲಿ. ಹೇಗೆ ಬೇರೆ ಪ್ರಸಿದ್ಧಿನೇ ಇಲ್ಲ, ಶ್ರೀಮದಾಚಾರ್ಯ ಶಿಷ್ಯಂದ್ರು ಅಂದರೆ ಪದ್ಮನಾಭತೀರ್ಥರು. ವೇದ ಪ್ರವಚನಾಚಾರ್ಯ ಶಿಷ್ಯ ಅಸೌ ಪೂಜಿತ ಸಭ್ಯ ಸಭಾಯಾಮ್ ಯೋ ವೇದಂ ಯಾಚಕ್ಯೋ ವೇದ ಸಾರ್ವಿತ. ಆ ರೀತಿಯಾಗಿ ಶ್ರೀಮದಾಚಾರ್ಯರ ಶಾಸ್ತ್ರಕ್ಕೆ ಅನುಗುಣವಾಗಿ ವೇದ ವ್ಯಾಖ್ಯಾನವನ್ನು ಮಾಡ್ತಾ ಇದ್ರು. ಆದ್ದರಿಂದ ಆ ಜನ ಎಲ್ಲ ಕರಿತಾ ಇದ್ರು. ಪ್ರಸಿದ್ಧಿ ಹೇಗೆ ಬರಬೇಕು ಜನರಿಗೆ ಅದು ಗೊತ್ತಾಗೋದಿಲ್ಲ. ಈ ಕಾಲದ ಜನರಿಗೆ ಹೇಗೋ ಪ್ರಸಿದ್ಧಿಯನ್ನು ತಂದುಕೊಳ್ತಾರೆ, ಹಾಗೆಲ್ಲ ಪ್ರಸಿದ್ಧಿ ತಂದುಕೊಂಡ್ರೆ ಉಪಯೋಗನೇ ಇಲ್ಲ. ನಮ್ಮ ನಮ್ಮ ಗುರುಗಳ ಶಿಷ್ಯ ಅಂತೇಳಿ ನಾವು ಪ್ರಸಿದ್ಧಿಗೆ ಬಂದರೆ ಅದು ಪ್ರಸಿದ್ಧಿ ಇದ್ದ ಹಾಗೆ, ಇಲ್ಲದೆ ಹೋದರೆ ಅದು ಪ್ರಸಿದ್ಧಿನೇ ಅಲ್ಲ ಅಂತ. ಹನುಮಂತ ದೇವರು ರಾವಣನ ಮುಂದೆ ಹೋಗಬೇಕಾದ್ರೆ ಏನು ಹೇಳ್ಕೊಂಡ್ರು, ನಾನು ಜೀವೋತ್ತಮ ಅಂತ ಹೇಳ್ಕೊಂಡ್ರ, ಅಥವಾ ನಾನು ತಾನು ಭಾರತೀಪತಿ ಅಂತ ಹೇಳ್ಕೊಂಡ್ರ, ಏನು ಅಂತದ್ದೆಲ್ಲ ಏನು ಹೇಳ್ಕೊಂಡಿಲ್ಲ. ನಾನು ರಾಮದೇವರ ದೂತ ಅಂತ ಹೇಳ್ಕೊಂಡ್ರು. ಅದು ನಮ್ಮ ಗುರುಗಳ ಶಿಷ್ಯ ಅಂತ ಅನ್ನೋದೇನು ಆ ಗುಣ ಇದೆ, ಅದು ದೊಡ್ಡ ಗುಣ. ಆ ದೊಡ್ಡ ಗುಣ ಅದು ಪ್ರಸಿದ್ಧಿಗೆ ಬರಬೇಕು. ಒಬ್ಬ ಮನುಷ್ಯನಲ್ಲಿ ಅನೇಕ ಗುಣಗಳಿರ್ಬೋದು, ಆದರೆ ಅವನಲ್ಲಿರ್ತಕ್ಕಂತಹ ಆ ಶಿಷ್ಯತ್ವ ಅದು ಅತ್ಯುತ್ತಮವಾದಂತಹ ಗುಣ. ಯಾವ ಗುರುಗಳ ಶಿಷ್ಯನೋ ಅಷ್ಟು ಮಹತ್ವ ಜಾಸ್ತಿ. ಆ ರೀತಿಯಾಗಿ ನಮ್ಮ ನಮ್ಮ ಗುರುಗಳ ಶಿಷ್ಯರು ಅಂತ ನಾವೆಲ್ಲ ನಮ್ಮ ನಮ್ಮ ಪ್ರಸಿದ್ಧಿಯನ್ನು ತಂದುಕೊಳ್ಬೇಕು ಅಂತನ್ನುವುದನ್ನು ಈ ರೀತಿಯಾಗಿ ತೋರಿಸಿಕೊಡ್ತಾ ಇದ್ದಾರೆ. ವೇದ ಪ್ರವಚನಾಚಾರ್ಯ ಶಿಷ್ಯೋ ಸಾ ವಿಧಿ ಪೂಜಿತ ಸಭ್ಯ ಸಭಾಯಾಮ್ ಯೋ ವೇದಂ ಯಾಚಕ್ಯೋ ವೇದ ಸಾರವಿತ್ ಅಂತ ಈ ರೀತಿಯಾಗಿ ಅಂತಹ ಪದ್ಮನಾಭತೀರ್ಥರ ಬಗ್ಗೆ ಹೇಳಿ, ಇನ್ನು ಬೇರೆ ಬೇರೆ ದೇಶದಲ್ಲಿ ಇರುವಂತಹ
ಬೇರೆ ಬೇರೆ ಊರಿನಲ್ಲಿ ಇರುವಂತಹ ಬೇಕಾದಷ್ಟು ಜನ ಶಿಷ್ಯದ್ರು ಅವರಿಗಿದ್ದಿದ್ದಾರೆ. ಉಡುಪಿಯ ಅಷ್ಟಮಠಾಧೀಶರು 8 ಜನಕ್ಕೆ ಕೃಷ್ಣನ ಪೂಜೆಯ ಒಂದು ವ್ಯವಸ್ಥೆಯ ಸಲುವಾಗಿ 8 ಜನಕ್ಕೆ ಆಶ್ರಮವನ್ನು ಕೊಟ್ಟಿರ್ತಾರೆ ಶ್ರೀಮದ್ ಆಚಾರ್ಯರು. ಅದರಲ್ಲಿ ಒಬ್ಬರು ವಿಷ್ಣು ತೀರ್ಥರು. ಮುಂದಿನವರು ವಶೀಕೃಷ ಋಷಿಕಾಶ್ಚ ಜನಾದ್ಯುಪಮರ್ದಿನಃ ನರಸಿಂಹ ಪದಾಧಾರಃ ಅಭ್ಯಸ್ತೋಪೇಂದ್ರನಾಮಕಃ. ಋಷಿಕೇಶ ತೀರ್ಥರು, ಜನಾರ್ದನ ತೀರ್ಥರು, ನರಹರಿ ತೀರ್ಥರು, ಉಪೇಂದ್ರ ತೀರ್ಥರು, ಈ ರೀತಿಯಾಗಿ ಆಮೇಲೆ ವಾಮನ ತೀರ್ಥರು, ರಾಮತೀರ್ಥರು, ಅಪ್ರತ್ಯಕ್ಷ ಗುಣೋದ್ರಿಕ್ತಃ ಭಕ್ತಿ ವೈರಾಗ್ಯ ಸಾಗರಃ, ಈ ರೀತಿಯಾಗಿ ಅಧೋಕ್ಷದ ತೀರ್ಥರು, ಈ ರೀತಿಯಾಗಿ 7 ಜನದ ಹೆಸರನ್ನು ಇಲ್ಲಿ ಹೇಳಿದ್ದಾರೆ. ಒಬ್ಬರನ್ನು ಹಿಂದೆ ಹೇಳಿದ್ದಾರೆ. ಹಾಗಾಗಿ ಒಟ್ಟಾರೆ 8 ಜನ ಉಡುಪಿಯ ಅಷ್ಟಮಠಾಧೀಶರು. ಅವರೆಲ್ಲರೂ ಕೂಡ ತಾವು ಸಂಚಾರ ಮಾಡಿ ಅಲ್ಲಿ ಆ ಪ್ರಾಂತದಲ್ಲಿ ಆ ಭಗವಂತನ ವಿಶಿಷ್ಟವಾದಂತಹ ಅನುಗ್ರಹ, ಶ್ರೀಮದ್ ಆಚಾರ್ಯರ ಅನುಗ್ರಹವನ್ನು ಹೊಂದುತ್ತಾ ಇದ್ದಾರೆ. ಎಲ್ಲ ಜನರನ್ನು ಪವಿತ್ರರನ್ನಾಗಿ ಗೊಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಮೋಕ್ಷ ಶಾಸ್ತ್ರ ಮೃತಾಂಬೋಧಿ ಸೇವೆಯ ನಿತ್ಯ ನಿರ್ವೃತಃ ಚಕ್ರಿ ಚಾರು ತರಾರ್ಚಾಸು ಚಕ್ರಿಣ ಚರಣಾರ್ಚಕಃ. ಅವರೆಲ್ಲ ಆ ಕೃಷ್ಣನ ಸೇವೆಯನ್ನು, ಕೃಷ್ಣನ ಪೂಜಾವನ್ನು ಮಾಡ್ತಕ್ಕಂತಹ ಇನ್ನು ಸಾಕ್ಷಾತ್ ವೈಷ್ಣೀ ಮಧ್ವಕರಾರ್ಚಿತಂ ಅಂತಹ ಶ್ರೀಮದ್ ಆಚಾರ್ಯರಿಂದ ಪೂಜಿತವಾದಂತಹ ಕೃಷ್ಣ ಉಡುಪಿಯಲ್ಲಿ ಏನಿದ್ದಾನೆ ಅವರನ್ನು ಪೂಜಾ ಮಾಡ್ತಕ್ಕಂತಹ ಸೌಭಾಗ್ಯವನ್ನು ಅವರೆಲ್ಲ ಪಡೆದವರು. ಇನ್ನೂ ಅನೇಕ ಜನ ಯತಿಗಳು ಇದ್ದರು, ಇನ್ನೂ ಅನೇಕ ಜನ ಗೃಹಸ್ಥ ಶಿಷ್ಯರು ಆಚಾರ್ಯರು ಇದ್ದಾರೆ. ಎಲ್ಲರೂ ಕೂಡ ತಾವು ವೈರಾಗ್ಯ ಸಂಪನ್ನರು, ಮಹಾಜ್ಞಾನಿಗಳು, ಅತ್ಯಂತ ಭಕ್ತಿ ಸಂಪೂರ್ಣರು, ಭೂರಿ ಭಕ್ತಿ ಭರಾಹ, ಈ ರೀತಿಯಾಗಿ ಇದ್ದಾರೆ. ಆ ಗೃಹಸ್ಥರಲ್ಲಿ ಕೂಡ ಯತ್ರಾಗ್ನೈವ ತ್ರಯೋ ಲಿಖುಜ ಶೇಖರಾಹ, ತ್ರಿವಿಕ್ರಮ ಪಂಡಿತಾಚಾರ್ಯರು, ಶಂಕರಾಚಾರ್ಯರು ಅಂತ ಇಬ್ಬರಿದ್ದರು ಲಿಖುಜ ವಂಶದವರು. ಆ ರೀತಿಯಾಗಿ ಅವರು 3 ಜನ ಕೂಡ ಶ್ರೀಮದ್ ಆಚಾರ್ಯ ಶಿಷ್ಯರು, ತಮ್ಮ ಹಿರಿಯರು. ಆದ್ದರಿಂದ ಅವರ ಹೆಸರನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆಚಾರ್ಯರ ಶಿಷ್ಯ ಪರಂಪರೆ ಅದು ಎಲ್ಲ ದೇಶದಲ್ಲಿ ಹರಡಿದೆ, ಸರ್ವತ್ರ ವ್ಯಾಪ್ತವಾಗಿದೆ. ಈ ರೀತಿಯಾಗಿ ಆನಂದ ತೀರ್ಥ ಭಗವದ್ವದನೆಂದು ಬಿಂಬಂ ವಿದ್ಯಾ ಸುಧಾ ವಿತತ ಕಾಂತಿ ಸುಕಾಂತಿ ಕಾಂತಂ ಏ ಪ್ರೇಕ್ಷತಾತ್ರ ಭವತಾಪ ಶಮಾಯ ಭಕ್ತೈಹಿ ತದ್ದಾಸ್ಯ ದಾಸ್ಯಮಿ ಕಿಂ ನ ದದಾತಿ ಪುಂಸಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರನ್ನು ಆಶ್ರಯಿಸಿದಂತಹ ಒಬ್ಬ ವ್ಯಕ್ತಿಗಳು ಪದ್ಮನಾಭ ತೀರ್ಥರು ಅಂತ ಇಟ್ಕೊಳ್ಳೋಣ. ಅವರ ಶಿಷ್ಯರ ಪರಂಪರೆಯಲ್ಲಿ ಬರುವಂತಹ ಮಹಾಸ್ವಾಮಿಗಳಿದ್ದಾರೆ. ಅಂತಹ ಮಹಾಸ್ವಾಮಿಗಳ ಶಿಷ್ಯರಾಗಿ ಆದರೂ ನಮಗೆ ಮೋಕ್ಷ ಅಂತನ್ನೋದು ಅತ್ಯಂತ ಸಿದ್ಧ ಅಂತನ್ನೋದನ್ನು ಕೊನೆಗೆ ಹೇಳ್ತಾರೆ. ಆದರೆ ಅವರಲ್ಲಿ ಭಕ್ತಿ ಬೇಕು, ಆ ಪರಂಪರೆಯಲ್ಲಿ ಭಕ್ತಿ ಬೇಕು. ಶ್ರೀಮದ್ ಆಚಾರ್ಯ ಪರಂಪರಾ ಪ್ರವರ್ತಕರಾಗಿರುವಂತಹ ಶ್ರೀಮದಾಚಾರ್ಯರು, ವೇದವ್ಯಾಸ ದೇವರು ಎಲ್ಲರಲ್ಲಿಯೂ ಕೂಡ ಭಕ್ತಿ ಇದ್ದರೆ ಆ ಮೋಕ್ಷ ಅಂತನ್ನೋದು ಖಚಿತ ಎಂಬುದಾಗಿ 15ನೇ ಸರ್ಗದಲ್ಲಿ ಹೇಳಿ 16ನೇ ಸರ್ಗದಲ್ಲಿ ಆಚಾರ್ಯರ ವಿಶಿಷ್ಟವಾದಂತಹ ಒಂದು ಮಹಾತ್ಮ್ಯ, ಅನೇಕ ಮಹಾತ್ಮ್ಯಗಳನ್ನು ತಿಳಿಸಿಕೊಡ್ತಾ ಇದ್ದಾರೆ. ಒಂದು ಸಲ ಒಬ್ಬ ಶೂದ್ರ ರಾಜ ಗೋಮತಿ ನದಿಯಲ್ಲಿ ಇದ್ದಾನೆ, ವೇದಗಳನ್ನು ದ್ವೇಷ ಮಾಡ್ತಾ ಇದ್ದ. ವೇದಗಳೆಲ್ಲ ಸುಳ್ಳು ಸುಳ್ಳು ಮಾತಾಡ್ತದೆ ಅಂತ ಹೇಳ್ತಾ ಇದ್ದ. ಅವನನ್ನು ಕುರಿತು ಆಚಾರ್ಯ ಮಾತಾಡ್ತಾರೆ, ಹಾಗಲ್ಲ ಅಲ್ಲಪ್ಪ, ವೇದಗಳು ಸುಳ್ಳು ಮಾತಾಡೋದಿಲ್ಲ. ಅವಂದ, ನೋಡ್ರಿ ಸ್ವಾಮಿ, ವೇದಗಳೊಂದು ಹೇಳ್ತದೆ, ಪುತ್ರಕಾಮ ಪುತ್ರೇಷ್ಟಿಯಾಯ ಜೇತ, ಪುತ್ರ ಬೇಕು ಅಂತಂದರೆ ಪುತ್ರಕಾಮಿಷ್ಟಿ ಯಾಗ ಮಾಡ್ರಿ ಅಂತ. ಮಾಡ್ತೇವೆ ಯಾಗ, ಮಕ್ಕಳಾಗೋದಿಲ್ಲ ಅಂತಂದಮೇಲೆ ಮತ್ತದು ಆ ವಾಕ್ಯ ಸುಳ್ಳಾಯ್ತಲ್ಲ. ಆ ಒಂದು ವಾಕ್ಯ ಇಟ್ಕೊಂಡು ಸಮಗ್ರವಾದ ವೇದವು ಇದು ಅಪ್ರಮಾಣ ಅಂತ ಹೇಳ್ತೇನೆ ಅಂತಂದ್ರೆ ಆಚಾರ್ಯ ಹೇಳ್ತಾರೆ, ಯಪ್ಪ ಯೋಗ್ಯತೆ ಬೇಕು, ಏನೋ ನೀ ಮಾಡಿದಿ ಅಂದ ಮಾತ್ರಕ್ಕೇನೆ ಫಲ ಸಿಕ್ಕಿಲ್ಲ ಅಂತಂದ ಮಾತ್ರಕ್ಕೇನೆ ಆ ವಾಕ್ಯದಲ್ಲಿ ದೋಷ ಇದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಅಧಿಕಾರ ಬೇಕು. ಓ, ಅಧಿಕಾರ ಇದ್ದಂತಹ ವ್ಯಕ್ತಿ ಸಿಗೋದೇ ಇಲ್ಲ. ಕತ್ತೆಗೆ ಕೊಂಬಿರುತ್ತಾ ಇರೋದಿಲ್ಲ, ಮನುಷ್ಯನಿಗೆ ಕೊಂಬಿರುತ್ತಾ ಇರೋದಿಲ್ಲ. ಹಾಗೆ ವೇದಕ್ಕೆ ಅಧಿಕಾರಿಯಾದಂತಹ ಒಬ್ಬ ವ್ಯಕ್ತಿ ಇರೋದೇ ಇಲ್ಲ ಜಗತ್ತಿನಲ್ಲಿ ಅಂತಂದವ ಸುಳ್ಳು, ಅದು ಅಸತ್ತೆ. ಕತ್ತೆಗೆ ಕೊಂಬಿದ್ದಂತೆ ವೇದಕ್ಕೆ ಅಧಿಕಾರಿಗಳಿದ್ರೆ ಅಂತಂದಾಗ ಆಚಾರ್ಯರು ಆವಾಗ ಅಂತಹ ಆಕ್ಷೇಪವನ್ನು ತಡಿಲಿಕ್ಕಾಗದೇನೆ ಆಚಾರ್ಯ ತಕ್ಷಣದಲ್ಲಿಯೇ ತಾವು ಎರಡೂ ಕೈಗಳಲ್ಲಿ ಅವ ಒಂದು ಮಂತ್ರ ಹೇಳಿದ, ಯಾವ ಔಷಧಿ ಅಂತ ಒಂದು ಮಂತ್ರ ಇದೆ, ಆ ಮಂತ್ರವನ್ನು ಹೇಳಿದರೆ ತಕ್ಷಣದಲ್ಲಿ ಅಂಕುರ ಬಿದ್ದದ್ದು ತಾನು ದೊಡ್ಡ ಆ ದಳಗಳನ್ನು ಬಿಟ್ಟುಕೊಂಡು ಆ ಹೂವಾಗಿ ಹಣ್ಣಾಗಿ ಪುನಃ ಆ ಮರದಲ್ಲಿ ಪುನಃ ಬೀಜ ಆಗಬೇಕು, ಆ ರೀತಿಯಾದಂತಹ ಒಂದು ಸಾಮರ್ಥ್ಯವುಳ್ಳ ಒಂದು ಮಂತ್ರ ಇದೆ. ಆ ಮಂತ್ರ ಹೇಳ್ತೇನೆ, ಆದರೆ ಕಳಸ ಏನು ಆಗೋದಿಲ್ಲ, ಪುಷ್ಪಾದಿಗಳೆಲ್ಲ ಆಗೋದಿಲ್ಲ ಅಂತಂದಾಗ ಆಚಾರ್ಯರು ಆವಾಗ ಯಾವ ಔಷಧಿ ಎನ್ನುವ ಮಂತ್ರವನ್ನು ಹೇಳಿ ಸೂಕ್ತೇನ ಅಂಕುರದಲ ಪುಷ್ಪ ಬೀಜ ಸೃಷ್ಟಿಂ
ಆ ಅಂಕುರ ದಲ ಪುಷ್ಪ ಮತ್ತು ಅದರಲ್ಲಿ ಬೀಜ ಈ ರೀತಿಯಾದಂಥ ಎಲ್ಲವ ಸೃಷ್ಟಿಯನ್ನು ತಕ್ಷಣದಲ್ಲಿ ಮಾಡಿದ್ದಾರೆ ಆಚಾರ್ಯರು, ಮಾಡಿ ತೋರಿಸಿದರು. ಹಿಂಗೆ ಅಧಿಕಾರವೇ ಇಲ್ಲ, ಆದ್ದರಿಂದ ನೀನು ಪಾರಾಯಣ ಅರ್ಥಾತ್ ಆ ವೇದ ಪಠನವನ್ನು ಮಾಡಿದರೆ ಅದು ಫಲಿಸೋದಿಲ್ಲ, ನನಗೆ ಅಧಿಕಾರ ಇದೆ ಆದ್ದರಿಂದ ಫಲಿಸ್ತಾ ಇದೆ. ಒಂದ್ಸಲ ಆಚಾರ್ಯ ರಾತ್ರಿ ಪಾಠ ಹೇಳ್ತಾ ಇದ್ದಾರೆ, ಆವಾಗ ಬೆಳಕಾರಿ ಹೋಯಿತು. ಆವಾಗ ತನ್ನ ಉಗುರಿನಲ್ಲಿ ಇರ್ತಕ್ಕಂತಹ ಕಾಂತಿಯಿಂದ ಆ ಶಿಷ್ಯರಿಗೆ ಬೆಳಕನ್ನು ಚೆಲ್ಲಿ ಆಚಾರ್ಯರು ತಾವ ಪಾಠವನ್ನು ಹೇಳಿದ್ದಾರೆ. ಅಂಗುಷ್ಟ ಸ್ಫುಟ ನಕಾರಾಂತರೋ ಚಿಶೈವ. ಮತ್ತೊಂದು ಕಡೆ ದೊಡ್ಡ ಸಾವಿರಾರು ಜನ ದೊಡ್ಡ ಕಲ್ಲನ್ನು ಎತ್ಕೊಂಡು ಬರ್ತಾ ಇದ್ದಾರೆ ನದಿಯ ಪ್ರವಾಹವನ್ನು ನಿಂದಿಸಬೇಕು ಅಂತೇಳಿ. ಆವಾಗ ಮಧ್ಯದಲ್ಲಿ ನಿಂದಿರಿಸ್ಬಿಟ್ರು ಅವರು. ಶ್ರೀಮದ್ ಆಚಾರ್ಯ ಕೇಳಿದ್ರು, ಯಾಕೆ ನಿಂದಿರಿಸಿದಿರಿ? ಅವ್ರು ಹೇಳಿದರು, ಭೀಮಸೇನ್ ದೇವ್ರು ಬಂದ್ರು ಇದನ್ನು ಎತ್ಕೊಂಡು ಹೋಗ್ಲಿಕ್ಕೆ ಆಗ್ತದೋ ಇಲ್ಲ ಗೊತ್ತಿಲ್ಲ, ಅಷ್ಟು ಭಾರ ಇದೆ ಇದು ಅಂತಂದ್ರು ಅವರು. ಅವಾಗ ಆಚಾರ್ಯರು ಒಂದೇ ಕೈಯಿಂದ ಅದನ್ನು ತೆಗೆದುಕೊಂಡು ಹೋಗಿ ಎಲ್ಲಿಡಬೇಕು ಅಲ್ಲಿ ಇಡ್ತಾರೆ, ಲೋಕಕ್ಕೆ ಉಪಕಾರವಾದ ಕೆಲಸವನ್ನು ಮಾಡ್ತಾ ಇದ್ದೀರಿ, ಇನ್ನೊಂದು ಸ್ವಲ್ಪ ನೀರು ಉಳಿಸಿಕೊಂಡ್ರೆ ಮುಂದೆ ಉಪಯೋಗ ಆಗ್ತದೆ, ಆದ್ದರಿಂದ ಅಂತ ಉಪಕಾರ ಮಾಡಿದಂಥ ಲೋಕೋಪಕಾರ ಮಾಡಬೇಕು ಅಂತ ಅನ್ನೋದನ್ನು ತಿಳಿಸಿಕೊಟ್ರು ಆಚಾರ್ಯರು. ತಾವೇ ಭೀಮಸೇನ ದೇವರು ಅಂತ ಅನ್ನೋದನ್ನು ತಿಳಿಸಿಕೊಟ್ರು. ತತ್ತುಂಗಾಂ ನನು ನಿಕಷಾಧುನಾ ಪಿಕರ್ಮ ಅದ್ಯಾಪಿ ಆ ಶಿಲೆಯನ್ನು ನಾವು ನೋಡಬಹುದು, ಅಲ್ಲಿ ಬರೆದಿದೆ ಕೂಡ. ಏಕೇನ ಹಸ್ತೇನ ಅಂಥೇಳಿ ಆಚಾರ್ಯರು ಒಂದೇ ಕೈಯಿಂದ ಈ ದೊಡ್ಡ ಆ ಶಿಲೆಯನ್ನು ತೆಗೆದುಕೊಂಡು ಬಂದು ಇಲ್ಲಿಟ್ಟಿದ್ದಾರೆ ಅಂಥೇಳಿ ಅಲ್ಲಿ ಮಹಾಪ್ರಾತಸ್ಮರಣೀಯರಾದ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಅವರು ಶ್ರೀಮದಾಚಾರ್ಯರ ಕರಸ್ಪರ್ಶವಾದ ಆ ಬಂಡೆ ಅಂಥೇಳಿ ಅದರಲ್ಲಿ ಮೂಲರಾಮಚಂದ್ರ ದೇವರ ಪೂಜೆಯನ್ನು ಮಾಡಿದ್ದು ಅಂತ ನಾವು ಕೇಳ್ತೇವೆ. ಈ ರೀತಿಯಾಗಿ ಸಮುದ್ರ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ ಆಚಾರ್ಯರು. ಆ ಸಮುದ್ರಕ್ಕೆ ಹೋಗಬೇಕಾದ್ರೆ ಚಿಕ್ಕ ಚಿಕ್ಕ ಅಲೆಗಳು ಬಂದಾಗ ಆಚಾರ್ಯದಲ್ಲಿ ಮುಳುಗಬೇಕಲ್ಲ, ಮುಳುಗ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ದುಷ್ಟರೆಲ್ಲ ಏನು ಮಾತಾಡಿದ್ರು, ಏನೋ ಮೂರು ಲೋಕದ ಗುರುಗಳು ಅಂತ ಹೇಳ್ತಾ ಇದ್ದೀರಿ, ಯೋ ಲೋಕತ್ರಯ ಅಂತ. ಈ ರೀತಿಯಾಗಿ ಲೋಕತ್ರಯ ವಿಜಯೀ ಗುರು ಪ್ರಸಿದ್ಧ ಸ್ವಯಂ ಪತತಿ ಲಘೂರ್ಮಿ ಲೀಲಯೇತಿ. ಏನೋ ಸಣ್ಣ ಅಲೆಗಳಿಂದ ಆಚಾರ್ಯರು ಮುಳುಗ್ತಾ ಇದ್ದಾರಲ್ಲ, ಏನೋ ಮೂರು ಲೋಕದ ಗುರುಗಳು ಅಂತ ಹೇಳ್ತಾ ಇದ್ರಲ್ಲ ನೀವು ಅಂತ ಈ ರೀತಿಯಾಗಿ ಹೇಳಿದಾಗ ಆಚಾರ್ಯರು ಏನೋ ನದಿಗಳು ಬರೆದಿರ್ತಾ ಇರಬೇಕಾದ್ರೆ ಸಿಂಹ ಗಂಭೀರವಾಗಿರ್ತದಲ್ಲ, ಆಗ ಆಚಾರ್ಯ ಗಂಭೀರವಾಗಿದ್ಬಿಟ್ರು. ಆದರೂ ಕೂಡ ತಾವು ಒಂದು ಗುಡಿನೋಟವನ್ನು ನೋಡಿದರೆ ಸಮುದ್ರದ ಮೇಲೆ ಸಮುದ್ರ ಒಂದು ತಟಾಕ ಆದಂತೆ ಆಗಿಬಿಡ್ತದೆ, ಒಂದು ಸರೋವರ, ಅದರಲ್ಲಿ ಅಲೆಗಳು ಯಾವುದು ಬರೋದಿಲ್ಲ, ಏನು ಅಲೆಗಳಿಲ್ಲ ಏನಿಲ್ಲ, ಶಾಂತವಾಗಿರ್ತದೆ. ಹಾಗೆ ಸಮುದ್ರ ಶಾಂತ ಆಗಿಬಿಡುತ್ತೆ. ಜನ್ಮಸ್ಥಿತ್ಯವಸಿತಿದಾಯಿ ನಮ್ ಕಟಾಕ್ಷಂ ಲೋಕಾನಾಮಗಡಯದಂಬುದೋ ಬೃಹದ್ಧೀಹಿ ಆಕ್ರಾಂತೋಧಿಕ ಗುರುಣಾಸತೇನ ತಾವನ್ ಮುಂಚನ್ ಸಂಚಲನಮಭೂತ್ ತಟಾಕದೇಶ್ಯ. ಈ ರೀತಿಯಾಗಿ ಒಂದಾ ಎರಡ ಅನೇಕ ಮಹಿಮೆಗಳು ಆಚಾರ್ಯರದು. ಶ್ರೀಕಾಂತೇಶ್ವರ ದೇವಸ್ಥಾನದಲ್ಲಿ ಒಬ್ಬ ಬಂದಿದ್ದಾನೆ ಗಂಡಬಾಟ ಅಂಥೇಳಿ, ಮೂರು ಅಲ್ಲ 30 ಜನ ಸೇರಿ ಒಂದು ಧ್ವಜಸ್ತಂಭವನ್ನು ಎತ್ಕೊಂಡು ಹೋಗ್ಬೇಕು, ಅದನ್ನು ನಾವು ಒಬ್ಬನೇ ತಗೊಂಡು ಹೋಗ್ತಿದ್ದ, ಅಷ್ಟು ಶಕ್ತಿ ಅವನಿಗೆ. ಅವನು ತೆಂಗಿನ ಗಿಡಕ್ಕೆ ಕೆಳಗಡೆ ಗದೆಯಿಂದ ಹೊಡೆದರೆ ಮೇಲಿನ ತೆಂಗಿನಕಾಯಿಲ್ಲ ಕೆಳಗೆ ಬಿದ್ದ್ಬಿಡ್ಬೇಕಂತ, ಅಂತಹ ಶಕ್ತಿ. ಆಹತ್ಯ ಗುರು ಗದೈವ ನಾರಿಕೇಲಾದ್ಯೋ ಲೇವೇ ತರಳ ತರತ್ ಫಲಾನಿ ಕಾಮಂ ಅಂತವನು ಬಂದ, ಸ್ವಾಮಿ ಸೇವಾ ಮಾಡ್ತೀನಿ ಅಂತ. ಏನು ಸೇವಪ್ಪ? ಕಂಠ ಸೇವಾ ಮಾಡ್ತೀನಿ, ಕುತ್ತಿಗೆ ಓದ್ತೀನಿ ಅಂತ. ಅವಶ್ಯ ಮಾಡು, ನಾನು ಪ್ರವಚನ ಹೇಳ್ತಾ ಇರ್ತೀನಿ, ಪ್ರವಚನ ಹೇಳ್ತಾ ಇರಬೇಕಾದ್ರೆ ನೀವು ಒತ್ತಬೇಕು, ನನ್ನ ಶಬ್ದ ಕಡಿಮೆ ಆದರೆ ನೀ ಗೆದ್ದ ಹಾಗೆ, ಇಲ್ಲದೇ ಇದ್ರೆ ನಾನು ಗೆದ್ದ ಹಾಗೆ ಅಂತ ಪ್ರವಚನ ಹೇಳ್ತಾ ಇದ್ದಾರೆ. ಪ್ರವಚನದ ಧ್ವನಿ ಅದು ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ, ಅವನು ಎಷ್ಟು ಒತ್ತುತ್ತಾನೋ ಅಷ್ಟು ಹೆಚ್ಚಾಗ್ತಾ ಇದೆ. ಅವನಿಗೆ ಬೇರು ಬಂದ್ಬಿಡ್ತು, ಬೇವುತ್ತು ಬಾಪ್ ಬಂದು ಕೆಳಗೆ ಬಿದ್ದ. ಕೆಳಗೆ ಬಿದ್ದಾಗ ಆಚೆ ಹೇಳಿದ್ರು, ಪಾಪ ಕೆಳಗೆ ಬಿದ್ದಿದ್ದಾನೆ, ಸ್ವಲ್ಪ ಅವನಿಗೆ ಬೀಸರಿಗೆಯಿಂದ ಬೀಸರಿ, ಆ ಕಾಲದಲ್ಲಿ ಎ ಸಿ ಫ್ಯಾನ್ ಎಲ್ಲ ಇದ್ದಿಲ್ಲ, ಬೀಸರಿಗೆಯಿಂದ ಚೆನ್ನಾಗಿ ಬೀಸರಿ ಅಂತ ಈ ರೀತಿಯಾಗಿ ಹೇಳಿ ಅವನನ್ನು ಆಚಾರ್ಯ ತುಳಸಿ ಓಡಿಸಿದ್ದಾರೆ. ಈ ರೀತಿಯಾಗಿ ಇದೇ ರೀತಿಯಾಗಿ ಮತ್ತೊಂದು ಕಡೆಯೂ ಆಗಿದೆ. ಆಮೇಲೆ ನರ್ಷ್ಯ, ಇವಾಗ ನಾವು ಕೇಳ್ತೇವಲ್ಲ ಆ ಲಕ್ಷ್ಮೀ ನೃಸಿಂಹ ದೇವಸ್ಥಾನ, ನರ್ಷ್ಯ ಎನ್ನುವ ಊರಿನಲ್ಲಿ ಮೊನ್ನೆ ಸ್ವಾಮಿಗಳಲ್ಲಿ ಹೋಗಿ ಆ ನರಸಿಂಹದೇವರಿಗೆ ತಾವು ಅಭಿಷೇಕಾದಿಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಅಂತಹ ಒಂದು ಕ್ಷೇತ್ರದಲ್ಲಿ ಆಚಾರ್ಯ ಒಂದು ಚಿಕ್ಕ ಬ್ರಹ್ಮಚಾರಿ ಮೇಲೆ ಕುಳಿತುಕೊಂಡು ತಾವು ನರಸಿಂಹದೇವರಿಗೆ ಪ್ರದಕ್ಷಿಣೆ ಹಾಕಿದ್ದಾರೆ ಅಂತವರು.
ಆ ರೀತಿಯಾದ ಆಚಾರ್ಯರಿಗೆ ಆ ಐಶ್ವರ್ಯಾದಿ ಗುಣಗಳಿವೆ. ಒಮ್ಮೆಲೆ ಹಗರಾಗಬಹುದು, ಒಮ್ಮೆಲೆ ಭಾರ ಆಗಬಹುದು. ಒಂದು ಬೆರಳಿಟ್ಟರು ಆಚಾರ್ಯರು ಅದನ್ನು ಎತ್ತಲಿಕ್ಕೆ ಆಗ್ತಿಲ್ಲ. ಸೋಮೇರವಂ ಗೌರವ ಮಾವಹಂತಿ ಅಂತ ಅವರೆಲ್ಲ ಹೇಳಿದರು. ಮೇರು ಪರ್ವತದಷ್ಟು ಭಾರ ಒಂದು ಬೆರಳಿಗಿದೆ ಅಂತ ಆಗೂ ಮಾಡಬಹುದು. ಇಡೀ ದೇಹ ಬ್ರಹ್ಮಚಾರಿಯ ಮೇಲೆ ಕುಳಿತರೂ ಕೂಡ ಏನೂ ಆಗೋದಿಲ್ಲ, ಆ ಕೂಸಿಗೆ ಆರಾಮಾಗಿ ಆ ಕೂಸು ಮಧ್ವಾಚಾರ್ಯ ಕೂಡಿಸ್ಕೊಂಡು ಪ್ರದಕ್ಷಿಣೆ ಆಗ್ತಾ ಇದೆ. ಈ ರೀತಿಯಾಗಿ ಆಚಾರ್ಯರ ಅತ್ಯದ್ಭುತವಾದಂತಹ ಮಹಾತ್ಮಿಗಳು. ಆಮೇಲೆ ಇಡೇ ತುಡೆ ಎನ್ನುವ ಊರಿನಲ್ಲಿ ಆಚಾರ್ಯರು ತಾವು ಏನು ಮಾಡಿದ್ದಾರೆ ಅಂತಂದರೆ, ತತ್ಕಾಲೇ ಪರಮಭಿವರ್ಷಯನ್ ಘನೌಘಂ ತತ್ಪೂರ್ತ್ಯೈ ವೇದಿತ ಕುತೂಹಲಂ ಜನಾನಾಂ. ನೋಡಿದರು ಮಳೆನೇ ಇಲ್ಲ ಊರಿನಲ್ಲಿ, ಏನು ಮಾಡಬೇಕು ಅಂತ ಈ ರೀತಿಯಾಗಿ ವಿಚಾರ ಮಾಡಿ ಅಲ್ಲಿ ಆಚಾರ್ಯರು ಏನು ಸಾಮರ್ಥ್ಯ ನೋಡ್ರಿ, ಅಲ್ಲಿ ಒಂದು ತಟಾಕ ಇದೆ, ಸರೋವರ, ಆ ಸರೋವರದಲ್ಲಿ ಮಾತ್ರ ನೀರು ಬಿಡಬೇಕು, ಆ ರೀತಿಯಾಗಿ ಮಾಡಿದ್ದಾರೆ. ಹಾಗೆ ಯಾರು ಮಾಡ್ತಾರೆ ಹೇಳ್ರಿ, ಬೇರೆ ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂದ್ರಾದಿ ದೇವತೆಗಳಿಗಿಂತಲೂ ಉತ್ತಮರಾದ ಶ್ರೀಮದಾಚಾರ್ಯರೇ ಹಾಗೆ ಮಾಡಲಿಕ್ಕೆ ಸಾಧ್ಯ. ಮೇಘಗಳನ್ನು ನೇಮಣವನು ಇಂದ್ರ, ಆ ಇಂದ್ರನಕ್ಕಿಂತಲೂ ತಾನು ಶ್ರೇಷ್ಠ. ಆದ್ದರಿಂದ ಆ ಎಲ್ಲ ಮೇಘಗಳಿಗೆ ಆಜ್ಞೆಯನ್ನು ಮಾಡಿ ಕರೆಕ್ಟ್ ಆ ಸರೋವರದಲ್ಲಿ ಮಾತ್ರ ನೀರು ಬಿಡಬೇಕು, ಆ ರೀತಿಯಾಗಿ ಮಾಡಿದ್ದಾರೆ. ಪಾರಂತಿ ದೇವಾಲಯ, ಅಲ್ಲಿ ಹೋದಾಗ ಅಲ್ಲಿ ಪೂಜನೆ ಇದ್ದಿಲ್ಲ, ಅಲ್ಲಿ ತಾವೇ ಹಿಂದೆ ಭೀಮಸೇನ ದೇವರಾಗಿರಬೇಕಾದ್ರೆ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ ಆ ಭಗವತ್ ಮೂರ್ತಿಗಳನ್ನು, ಅನಿರುದ್ಧ ಪ್ರತಿಮಾದಿಗಳನ್ನು. ಹಾಗಾಗಿ ಆ ದೇವರನ್ನು ಸ್ಮರಣ ಮಾಡಿ ದ್ರೌಪದಿ ದೇವಿಯಿಂದ ತಾವೆಲ್ಲ ಪೂಜೆಯನ್ನು ಮಾಡಿದ್ದು ಹಿಂದೆ. ಆದ್ದರಿಂದ ಅಲ್ಲಿ ಆ ಪೂಜೆಯನ್ನು ಮುಂದೆ ಪೂಜಾ ಎಲ್ಲ ನಿಂದಿರಬಾರ್ದಿಲ್ಲಿ, ಎಲ್ಲ ಬಲಿದಾನ ಎಲ್ಲವನ್ನು ಮಾಡಬೇಕು. ದಿನನಿತ್ಯ ಏನು ಪೂಜೆ ಆಗಬೇಕು ಅದನ್ನು ಸರಿಯಾಗಿ ಆ ಊರಿನ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕರಗಳಿಸಿ ತಾವು ಅವರಿಗೆ ಜವಾಬ್ದಾರಿ ಒಪ್ಪಿಸಿ ಇನ್ನೇನು ಪೂಜೆ ಹೇಗೆ ಮಾಡಬೇಕು ಅಂತನ್ನುವುದನ್ನು ಎಲ್ಲನೂ ಕೂಡ ಆಚಾರ್ಯರು ಅಲ್ಲಿ ಕೇವುಡ ದೇವಾಲಯ ಅಂತ, ಪಾರಂತಿ ಅಂತ ಕರೀತಾರೆ ಸಂಸ್ಕೃತದಲ್ಲಿ, ಅಂತಹ ಆ ದೇವಾಲಯದಲ್ಲಿ ಹೋಗಿ ಅಧ್ಯಾಪಿ ನೋಡಬಹುದು. ಐದು ಲಿಂಗಗಳಿರುತ್ತದೆ. ಆ ರೀತಿಯಾಗಿ ಆ ದೇವತೆಗಳನ್ನು ನಾವು ದೇವರನ್ನು ನೋಡಬಹುದು. ಕೃಷ್ಣಾಮೃತ ಮಹಾರಣ ಗ್ರಂಥವನ್ನು ಆಚಾರ್ಯರು ಮಾಡಿದ್ದಾರೆ. ಈ ರೀತಿಯಾಗಿ ತಮ್ಮ ಭಕ್ತನ ಉದ್ಧಾರಕ್ಕಾಗಿ ಆ ರೀತಿಯಾದಂತಹ ಆ ಕೃಷ್ಣಾಮೃತ ಮಹಾರಣವ ಎನ್ನುವ ಗ್ರಂಥವನ್ನು ಮಾಡಿ ಆಚಾರ್ಯರು ತಾವು ಕೊನೆಯ ಇನ್ನೇನು ತಾವು ಬದರಿಕಾಶ್ರಮ ವೇದವ್ಯಾಸ ದೇವರ ಆಶ್ರಮಕ್ಕೆ ಹೋಗಬೇಕು ಅಂತ ಈ ರೀತಿಯಾಗಿ ವಿಚಾರ ಮಾಡಿದಾಗ ಅನಂತೇಶ್ವರ ದೇವಸ್ಥಾನದ ಹೊರಗಡೆ ಒಳ್ಳೊಂದು ಜಾಗ ಇದೆ, ಅದ್ಯಾಪಿ ಶ್ರೀಮದಾಚಾರ್ಯರು ಅಲ್ಲಿ ಇದ್ದಾರೆ ಅಂತ ಈ ರೀತಿಯಾಗಿ ಆ ವಾದಿರಾಜತೀರ್ಥ ಶ್ರೀಪಾದಗಳವರೆಲ್ಲ ಹೇಳಿದ್ದಾರೆ. ಆದ್ದರಿಂದ ಅಲ್ಲಿ ಕೂತು ತಾವು ಪಾಠವನ್ನು ಹೇಳ್ತಾ ಇದ್ದಾರೆ. ದೇವತೆಗಳೆಲ್ಲ ತಾವು ನಾಕಿ ಇಂದ್ರಾಸ್ತಮ ವನಿಭಾಗಮ ವಸಂತಂ ಸುಶ್ಲೋಕೈರಪಿ ಭುವನಾನಿ ಭೂಷಯಂತಂ ನೇ ಮುಕ್ಕಾದುಪನಿಷದಂ ತದೈತರೇಯಂ ವ್ಯಾಖ್ಯಾಂತಂ ವಿವಿಧ ವಿಶಿಷ್ಟ ಶಿಷ್ಯ ಮಧ್ಯೆ. ವಿಶಿಷ್ಟವಾದ ಅನೇಕ ಜನ ಶಿಷ್ಯರು ಅವರಿದ್ದಾರೆ. ಆ ಎಲ್ಲ ಶಿಷ್ಯರ ಮಧ್ಯದಲ್ಲಿ ಕುಳಿತು ಆಚಾರ್ಯರು ಪ್ರವಚನ ಮಾಡ್ತಾ ಇರಬೇಕಾದರೆ ಏನು ಪ್ರವಚನ ಮಾಡ್ತಾ ಇದ್ರು? ಐತರೆಯ ಭಾಷ್ಯವನ್ನು, ಐತರೆಯ ಸೂಕ್ತವನ್ನು ಹೇಳಿ ತಾನು ಆಚಾರ್ಯರು ಅದರ ಅರ್ಥವನ್ನು ಹೇಳ್ತಾ ಇದ್ದಾರೆ. ಮೇಲಿನಿಂದ ಆಕಾಶದಿಂದ ಎಲ್ಲ ದೇವತೆಗಳು ಬಂದಿದ್ದಾರೆ. ಇನ್ನೇನು ವಿಜಯ ಮಹೋತ್ಸವ ಬಂದ ಕೆಲಸ ಮುಗೀತು ಆಚಾರ್ಯರದು. ಪರಮತ ನಿರಾಕರಣ ಪೂರ್ವಕ ಸಮದ ಸ್ಥಾಪನೆಯನ್ನು ಮಾಡಬೇಕು, ಆ ಎಲ್ಲ ಕೆಲಸ ಆಗಿ ಹೋಗಿದೆ. ಆದ್ದರಿಂದ ನೀವು ಪುನಃ ನಮ್ಮ ಲೋಕಕ್ಕೆ ಬರಬೇಕು ಅಂಥೇಳಿ ಅವರೆಲ್ಲ ತಾವು ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡ್ತಾ ಇರಬೇಕಾದ್ರೆ ಅಹರೋ ದುರಾಗ ಏನಂತ ಪ್ರಾರ್ಥನೆ ಮಾಡಿದರು ಅವರು, ಅಹರೋ ದುರಾಗ ಮತಮಸ್ವಗೋಗಣೈ ಅಕರೋರ್ ಮುಕುಂದ ಗುಣವೃಂದ ದರ್ಶನಂ ಅಜಯಶ್ಚತುರ್ದಶ ಜಗಂತಿ ಸದ್ಗುಣೈ ಶರಣಂ ಗುರೋ ಕರುಣಯಾಪಿ ನೋ ಭವೇ. ಹೇ ಪೂರ್ಣ ಪ್ರಜ್ಞಾಚಾರ್ಯರೇ, ಆನಂದ ತೀರ್ಥರೇ, ನೀವು ಅವತಾರ ಮಾಡಿದ್ದೇ ದುಷ್ಟಮತಗಳನ್ನು ನಿರಾಕರಣ ಮಾಡಲಿಕ್ಕಾಗಿ ಅದನ್ನು ಮಾಡಿದ್ದೀರಿ. ಇನ್ನು ಭಗವಂತನ ಗುಣಗಳನ್ನು ಜಗತ್ತಿಗೆ ತೋರಿಸಬೇಕು, ಭಗವಂತನ ಸರ್ವಗುಣ ಪರಿಪೂರ್ಣ ಸರ್ವದೋಷ ದೂರ ಅಂತನ್ನುವುದನ್ನು ಸಾಧನ ಮಾಡಬೇಕು, ಅದನ್ನು ಮಾಡಿದ್ದೀರಿ. ಈ ರೀತಿಯಾಗಿ ಅನೇಕ ಅತ್ಯುತ್ಕೃಷ್ಟವಾದಂತಹ ಗುಣಗಳಿಂದ ಪೂರ್ಣರಾಗಿದ್ದೀರಿ ಎಂಬುದಾಗಿ ಸ್ತೋತ್ರವನ್ನು ಮಾಡಿ, ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯಾವ ನಿಮಗಾಹ ನಮಸ್ವಾಮಿನ್ ರಾಮ ಪ್ರಿಯತ ಮಹನೂಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದೀಶ ಸುದೃಶಂ ನೋ ಜಯ ಜಯ.
ಪ್ರಾಣೇಶ ಅಂದ್ರೆ ಎಲ್ಲ ಇಂದ್ರಿಯಗಳಿಗೆ ನಿಯಾಮಕರಾಗಿರ್ತಕ್ಕಂತಹ ಮುಖ್ಯ ಪ್ರಾಣದೇವರೇ ನೀವು. ಶ್ರೀಮದ್ ಆಚಾರ್ಯರಿಂದ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಜೀವೋತ್ತಮರಾದ ವಾಯುದೇವರೇ ಮುಖ್ಯ ಪ್ರಾಣದೇವರು. ಅಂತಹ ನೀವು ರಾಮಪ್ರಿಯತಮ, ಆ ರಾಮದೇವರಿಗೆ ಅತ್ಯಂತ ಪ್ರಿಯರಾದಂತಹ ಹನುಮಂತ ದೇವರ ಸ್ವರೂಪರು ನೀವು, ಮತ್ತು ಕೃಷ್ಣನಿಗೆ ಅತ್ಯಂತ ಪ್ರಿಯರಾಗಿರತಕ್ಕಂತಹ ಭೀಮಸೇನ ದೇವರೇ ನೀವು. ಈ ಒಂದು ಅವತಾರದಲ್ಲಿ ವಿಶೇಷವಾಗಿ ವೇದವ್ಯಾಸ ದೇವರ ಗ್ರಂಥಗಳಿಗೆ ನೀವು ವ್ಯಾಖ್ಯಾನ ಮಾಡಿ ಅವರ ಸೇವೆಯನ್ನು ಮಾಡಿದ್ದೀರಿ. ಆದ್ದರಿಂದ ನೀವು ನಮಗೆ ಜ್ಞಾನವನ್ನು ಕೊಟ್ಟ್ರಿ, ನಮ್ಮನ್ನು ಉದ್ಧಾರ ಮಾಡಿರಿ, ನಿಮಗೆ ಅತ್ಯಂತ ಜಯವಾಗಲಿ ಎಂಬುದಾಗಿ ಅವರೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇತಿ ನಿಗದಿತವಂತಹ ತತ್ರ ವೃಂದಾರ ಕೇಂದ್ರಾಃ ಗುರು ವಿಜಯ ಮಹಂತಂ ಲಾಲಯಂತೋ ಮಹಾಂತಂ ಬವೃಷಿರಖಿಲ ದೃಶ್ಯಂ ಪುಷ್ಪವಾರಂ ಸುಗಂಧಂ ಹರಿದೈತ ವರಿಷ್ಠೇ ಶ್ರೀಮದಾನಂದ ತೀರ್ಥೇ. ಈ ರೀತಿಯಾಗಿ ಜೋರಾಗಿ ತಾವು ಕೈಯಲ್ಲಿ ಪುಷ್ಪಗಳನ್ನು ಹಿಡಿದುಕೊಂಡು ಆ ಎಲ್ಲ ದೇವಾನುದೇವತೆಗಳು ಸರಸ್ವತ್ಯಾದಿ ದೇವತೆಗಳು ತಾವು ಆಕಾಶ ಮಾರ್ಗದಲ್ಲಿ ನಿಂತು ತಾವು ಆ ಆಚಾರ್ಯರಲ್ಲಿ ಪುಷ್ಪವೃಷ್ಟಿಯನ್ನು ಮಾಡ್ತಾ ಇರಬೇಕಾದ್ರೆ ಆಚಾರ್ಯರು ಆವಾಗ ಅಲ್ಲಿಂದ ಪುಷ್ಪವೃಷ್ಟಿಯನ್ನು ಮಾಡಿಸಿಕೊಂಡವರು. ಆಚಾರ್ಯರ ತಲೆಯವರೆಗೆ ಪುಷ್ಪ ಬಂತು, ಆದರೆ ಆ ಪುಷ್ಪವನ್ನು ತೆಗೆದು ನೋಡಿದ್ರೆ ಆಚಾರ್ಯರು ಕಾಣಿಸ್ಲಿಲ್ಲ ಅಂತ. ಈ ರೀತಿಯಾಗಿ ಇಲ್ಲಿಗೆ ಈ 16ನೇ ಸರ್ಗವನ್ನು ಮುಕ್ತಾಯಗೊಳಿಸಿದ್ದಾರೆ. ಆದರೆ ವಾದಿರಾಜರು ಮುಂತಾದಂತಹ ಅನೇಕ ಜ್ಞಾನಿಗಳು ಹೇಳುವಂತೆ ಅದೃಶ್ಯೋ ರೂಪಿ ಪೀಠೆ ಅಸ್ತಿ ದೃಶ್ಯೋಸ್ತಿ ಬದರೀತಟೆ ಅದ್ಯಾಪಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಅವರು ಉಡುಪಿಯ ಆ ಅನಂತೇಶ್ವರ ದೇವಾಲಯದಲ್ಲಿ ಒಂದು ರೂಪದಿಂದ ಅಲ್ಲೇ ಇದ್ದಾರೆ. ಅಷ್ಟೇ ಅಲ್ಲ, ಯಾರ್ಯಾರು ಈ ಸತ್ಯಾಸ್ತ್ರಗಳನ್ನು ಓದ್ತಾ ಇದ್ದಾರೆ, ರೂಪಮನ್ಯದಿವ ಧನ್ಯಮಾತ್ಮನಃ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಭಾಷ್ಯ ಅಂದ್ರೆ ಬೇರೆ ಅಲ್ಲ, ಶ್ರೀಮದಾಚಾರ್ಯರು ಅಂದ್ರೆ ಬೇರೆ ಅಲ್ಲ. ಆದ್ದರಿಂದ ಯಾರ ಯಾರ ಮನೆಯಲ್ಲಿ ಭಾಷ್ಯ ಇದೆ, ಭಾಷ್ಯ ಗ್ರಂಥಗಳು ಯಾವ ಯಾವ ಮನೆಯಲ್ಲಿ ಆ ಮನೆಯವರು ಅಧ್ಯಯನ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲ ಶ್ರೀಮದಾಚಾರ್ಯರು ಒಂದು ರೂಪದಿಂದ ಇದ್ದೇ ಇರ್ತಾರೆ, ಸರ್ವತ್ರ ವ್ಯಾಪ್ತರು ಅವರಲ್ಲ. ಅಂತಹ ಶ್ರೀಮದಾಚಾರ್ಯರು ಈ ಮಧ್ಯನವಮಿ ಎಂದು ತಾವು ತಮ್ಮ ಬಂದಂತಹ ಏನು ಭಗವಂತ ಆಜ್ಞಾ ಮಾಡಿದ ಆ ಆಜ್ಞಾ ಮಾಡಿದಂತಹ ಕೆಲಸವನ್ನು ಮುಗಿಸಿ ತಾವು ಆ ವೇದವ್ಯಾಸದೇವರ ಸಮೀಪದಲ್ಲಿ ಅದ್ಯಾಪಿ ತಾವು ವಿರಾಜಮಾನರಾಗ್ತಾ ಇದ್ದಾರೆ ಎನ್ನುವ ಕಥೆಯನ್ನು ನಾರಾಯಣ ಪಂಡಿತಾಚಾರ್ಯರು ಪರಮಾನುಗ್ರಹ ಮಾಡಿ, ಒಂದು ವೇಳೆ ಆ ಒಂದು ಈ ಗ್ರಂಥವನ್ನು ಮಾಡದೇ ಹೋಗಿದ್ದ ಪಕ್ಷದಲ್ಲಿ ಶ್ರೀಮದಾಚಾರ್ಯರ ಗುಣಗಳನ್ನು ನಾವು ತಿಳಿಯಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಶ್ರೀಮದಾಚಾರ್ಯರ ಗುಣ ತಿಳಿದಿಲ್ಲ ಅಂತಂದ್ರೆ ಶ್ರೀಮದಾಚಾರ್ಯ ಶಾಸ್ತ್ರದಲ್ಲಿ ಭಕ್ತಿ ಬರೋದಿಲ್ಲ, ಶ್ರೀಮದಾಚಾರ್ಯರ ಶಾಸ್ತ್ರದಲ್ಲಿ ಭಕ್ತಿ ಬಂದಿಲ್ಲ ಅಂತಂದ್ರೆ ಶ್ರದ್ಧೆ ಬಂದಿಲ್ಲ ಅಂತಂದ್ರೆ ಅದನ್ನು ನಾವು ಓದ್ಲಿಕ್ಕೆ ಹೋಗೋದಿಲ್ಲ. ಓದಿಲ್ಲ ಅಂತಂದ್ರೆ ಜ್ಞಾನ ಬರೋದಿಲ್ಲ, ಜ್ಞಾನ ಇಲ್ಲದೆ ಪ್ರಸಾದ ಇಲ್ಲ, ಪ್ರಸಾದ ಇಲ್ಲದೆ ಮೋಕ್ಷ ಇಲ್ಲ. ಅದರಿಂದ ಮೋಕ್ಷವನ್ನು ಕೊಡ್ತಕ್ಕಂತಹ ಈ ಒಂದು ಗ್ರಂಥ ಅಂತಂದ್ರೆ ಅದು ಸುಮಧ್ವ ವಿಜಯ. ಆ ಗ್ರಂಥವನ್ನು ನಾವೆಲ್ಲರೂ ಕೂಡ ಹಿತಾಮತಿಯಾಗಿ ಅಧ್ಯಯನ ಮಾಡಲೇಬೇಕು. ಭಾವಪ್ರಕಾಶಿಕೆಯಲ್ಲಿ ಇನ್ನೂ ವಿಶೇಷವಾದಂತಹ ವಿಷಯಗಳನ್ನು ತಿಳಿಸ್ತಾರೆ. ಇನ್ನೂ ಎಷ್ಟೋ ಶ್ರೀಮದಾಚಾರ್ಯರ ಚರಿತ್ರೆಗಳಿವೆ, ಅದನ್ನು ನಾನು ಈ ಗ್ರಂಥದಲ್ಲಿ ಬರೆದಿಲ್ಲ ಅಂತ ಹೇಳ್ತಾರೆ. ದೇವಘುಷ್ಯ ಅದೆಲ್ಲ ಒಂದೇ ವಿಷಯವನ್ನು ಬೇರೆ ಬೇರೆಯವರು ಹೇಳಿದರೆ ಎರಡಕ್ಕೂ ಮ್ಯಾಚ್ ಆದರೆ ಆ ವಿಷಯವನ್ನು ಮಾತ್ರ ಬರೆದಿದ್ದೇನೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳಿದರೆ ಅದನ್ನಲ್ಲಿ ಬರೆಯೋದಿಲ್ಲ ಅಂತ. ಈ ರೀತಿಯಾಗಿ ಮಯಾ ದೃಷ್ಟಾ ಧ್ರುವಮಿತಿ ಪ್ರೋಕ್ತಃ ಪ್ರಾಯೇಣ ಪುರುಷೈಹಿ, ನಾನು ಇದನ್ನು ನೋಡಿದ್ದೇನೆ ಅಂತ ಶ್ರೀಮದಾಚಾರ್ಯ ಶಿಷ್ಯರು ಯಾರು ಹೇಳಿರ್ತಾರೆ ಅದನ್ನೆಲ್ಲ ಕೇಳಿಕೊಂಡು ಈ ಗ್ರಂಥವನ್ನು ಬರೆದಿದ್ದೇನೆ. ದ್ವಯೋರ್ವಕ್ತೋ ವಿರೋಧೇತು ಸ್ವೀಕೃತ ಪ್ರಬಲ ಸಿಗೀಹಿ, ಇಬ್ಬರು ಹೇಳಿರ್ತಾರೆ ಒಂದು ರೀತಿ, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿರ್ತಾರೆ, ಆದರೆ ಅವರಿಬ್ಬರಲ್ಲಿ ಯಾರ ಮಾತು ಅತ್ಯಂತ ಪ್ರಬಲ ಅವರ ಮಾತನ್ನು ತೆಗೆದುಕೊಂಡು ಈ ಗ್ರಂಥದಲ್ಲಿ ನಾನು ಆ ಎಲ್ಲ ಶ್ಲೋಕಗಳನ್ನು ಮಾಡಿದ್ದೇನೆ ಅಂತ ಹೇಳ್ತಾರೆ ಭಾವಪ್ರಕಾಶಿಕೆಯಲ್ಲಿ. ಈ ರೀತಿಯಾಗಿ ಅತ್ಯದ್ಭುತವಾದ ಅತ್ಯಂತ ಪ್ರಾಮಾಣಿಕವಾದ, ಯಾಕಂದರೆ ಶ್ರೀಮದಾಚಾರ್ಯರು ಅದೃಶ್ಯರಾಗಿ ಸ್ವಲ್ಪ ದಿವಸಕ್ಕೆ ಮಾಡಿದಂತಹ ಗ್ರಂಥ, ತಮ್ಮ ತಂದೆಗಳೇ ತ್ರಿವಿಕ್ರಮ ಪಂಡಿತಾಚಾರ್ಯರು, ಅವರಂತೂ ಸಾಕ್ಷಾತ್ ಹನುಮಂತ ದೇವರನ್ನು ಭೀಮಸೇನ ದೇವರನ್ನು ಮಧ್ವಾಚಾರ್ಯರನ್ನು ಮೂರೂ ಜನರನ್ನು ನೋಡಿ ವಾಯುಸ್ತುತಿಯನ್ನು ಮಾಡಿರ್ತಕ್ಕಂತಹ ಮಹಾನುಭಾವರು ಅವರು. ಅದೇ ಅವರ ಮುಖದಿಂದಲೂ ಎಷ್ಟೋ ಕೇಳಿರ್ಬೋದು, ಅವರ ಸಮಕಾಲದಲ್ಲಿರ್ತಕ್ಕಂತಹ ಅನೇಕ ಪಂಡಿತರು ಅವರಿಂದಲೂ ಎಷ್ಟೋ ವಿಷಯಗಳನ್ನು ಕೇಳಿರಬಹುದು. ಈ ರೀತಿಯಾಗಿ ಶ್ರೀಮದಾಚಾರ್ಯರು ಅವಿದೃಶ್ಯರಾಗಿ ಸ್ವಲ್ಪ ದಿವಸಕ್ಕೆ ಮಾಡಿದಂತಹ ಗ್ರಂಥ ಆದದ್ದರಿಂದ ಇದು ಅತ್ಯಂತ ಪ್ರಮಾಣವಾಗಿರುವಂತಹ ಗ್ರಂಥ. ಪ್ರಾಯೇಣ ನೈಕ ಮಾತ್ರೋಕ್ತಾಹ ಕಥಿತಾಹ್ಯ ಸರ್ವಶ, ಯಾರೋ ಒಬ್ರು ಹೇಳಿದ್ರು ಅಂದ ಮಾತ್ರಕ್ಕೇನೆ ಆ ವಿಷಯವನ್ನು ತೆಗೆದುಕೊಂಡಿಲ್ಲ ನಾನು ಬರೆಯೋದಿಲ್ಲ, 4 ಜನ ಹೇಳಬೇಕು ಒಂದೇ ಥರ, 4 ಜನ ಹೇಳಿದರೆ ಅದನ್ನು ಈ ಗ್ರಂಥದಲ್ಲಿ ನಾನು ಬರೆದಿರ್ತೇನೆ. ಆದರೆ ಚರ್ಯಾದೃಷ್ಟ ನರೇ ಕಾಶ್ಚಿತ್ ವಿಸ್ಮೃತ ದೇವಮಾಯೆಯ, ಕೆಲವರು ಶ್ರೀಮದಾಚಾರ್ಯ ಚರಿತ್ರೆಯನ್ನು ನೋಡಿರ್ತಾರೆ
ಆದರೆ ಅದು ದೇವಮಾಯ, ಒಂದ್ಸಲ ನೋಡ್ಲಿಕ್ಕೆ ಅಷ್ಟೇ ಶಕ್ತಿ, ಆಮೇಲೆ ಅದು ಸ್ಮರಣೆಗೆ ಉಳಿಯೋದಿಲ್ಲ. ಅಂತಾದ್ದು ಕೆಲವೊಂದಿರ್ತದೆ, ಅದನ್ನು ಬಿಟ್ಟು ಬಿಟ್ಟಿದ್ದೇನೆ. ಈ ರೀತಿಯಾಗಿ ಇನ್ನು ನನಗೆ ಎಷ್ಟೋ ಗೊತ್ತಿದ್ರೂ ಕೂಡ ಅದನ್ನು ಈ ಗ್ರಂಥದಲ್ಲಿ ನಾನು ಉಲ್ಲೇಖ ಮಾಡೋದಿಲ್ಲ. ಶ್ರುತಾಶ್ಚ ಕಾಶ್ಚಿನ್ ನೈವೋಕ್ತಃ, ಕೆಲವೊಂದು ನಾನೇ ಕೇಳಿದ್ದೇನೆ, ಕೆಲವೊಂದು ನೋಡಿದ ಕೆಲವರು ನೋಡಿದವರು ನೋಡಿ ಮರ್ತೋಗ್ಬಿಟ್ಟಿದ್ದಾರೆ ಶ್ರೀಮದಾಚಾರ್ಯರ ಚರಿಯನ್ನು ದೇವಮಯಾದಿಂದ. ಕೆಲವರು ನೋಡಿ ನನಗೆ ಹೇಳಿದ್ದಾರೆ, ಅದನ್ನು ನಾನು ಕೇಳಿದ್ದೇನೆ, ಆದರೆ ಅದನ್ನು ನಾನು ಬರೆಯೋದಿಲ್ಲ. ಯಾಕೆ ಅಂದರೆ ದೇವಗುಹ್ಯತ್ವ ನಿಷ್ಠೆಯ, ಅದು ದೇವಗುಹ್ಯ, ಆದ್ದರಿಂದ ಅದನ್ನು ನಾನು ಈ ಗ್ರಂಥದಲ್ಲಿ ಬರೆದು ಅದನ್ನು ಪ್ರಕಟಣೆಗೆ ತರೋದಿಲ್ಲ ಅಂತ ಹೇಳ್ತಾರೆ ನಾರಾಯಣ ಪಂಡಿತಾಚಾರ್ಯರು. ಈ ರೀತಿಯಾಗಿ ಅತ್ಯದ್ಭುತವಾದಂತಹ ಗ್ರಂಥ ಅದನ್ನು ನಾನು ಸುಮದ್ವಿಜಯ ಎನ್ನುವ ಕಾವ್ಯದಲ್ಲಿ ನಾನು ಅದನ್ನು ಮಾಡಿದ್ದೇನೆ. ಆದ್ದರಿಂದ ಪ್ರಸೀದತು ತತಃ ಸದಾ ದಶಮತಿ ಸ ನಾರಾಯಣ. ಈ ರೀತಿಯಾಗಿ ಆ ಗ್ರಂಥದಿಂದ ಪ್ರೀತರಾಗಿರುವಂತಹ ಶ್ರೀಮದ್ ಆಚಾರ್ಯರು ಅವರು ನಮಗೆ ನಿಮಗೆ ಎಲ್ಲರೂ ಜ್ಞಾನಭಕ್ತಿಯ ವೈರಾಗ್ಯಾದಗಳನ್ನು ಕೊಡಲಿ. ಅಷ್ಟಕ್ಕೆ ಮಾತ್ರ ಈ ಗ್ರಂಥ ಮಾಡಿದ್ದು, ಮೊದಲಿಗೆ ಪ್ರತಿಜ್ಞೆ ಮಾಡಿರ್ತಾರಲ್ಲ. ಈ ರೀತಿಯಾಗಿ ಸಜ್ಜನರ ಸಂತೋಷಕ್ಕಾಗಿ, ಶ್ರೀಮದಾಚಾರ್ಯರ ವಿಶಿಷ್ಟವಾದ ಅನುಗ್ರಹಕ್ಕಾಗಿ ಈ ಗ್ರಂಥವನ್ನು ಮಾಡಿದ್ದು ಅಂಥೇಳಿ. ಆದ್ದರಿಂದ ಈ ಗ್ರಂಥದಿಂದ ಆಗೋದು ಏನು ಅಂತಂದರೆ ಶ್ರೀಮದಾಚಾರ್ಯರ ಅನುಗ್ರಹ. ಆ ಶ್ರೀಮದಾಚಾರ್ಯರ ಮಹಾತ್ಮೆಗಳನ್ನು ತಿಳಿದರೆ ಅವರಿಗೆ ಅವರ ಅನುಗ್ರಹವಾಗತ್ತೆ. ಅವರ ಅನುಗ್ರಹ ಆದರೆ ಸತ್ಯಾಸ್ತ್ರಗಳಲ್ಲಿ ಅಭಿನಿವೇಶ ಅಂತನ್ನೋದು ಉಂಟಾಗತ್ತೆ. ಅಭಿನಿವೇಶವಾದರೆ ಅದರಿಂದ ಭಗವಂತರ ಪ್ರಸಾದ, ಅದರಿಂದ ಮೋಕ್ಷಾದಿಗಳು ಸಿದ್ಧವಾಗತ್ತೆ ಎಂಬುದಾಗಿ ಹೇಳಿ, ಆ ಮೋಕ್ಷಕ್ಕೆ ಕಾರಣವಾಗಿರುವಂತಹ ಶ್ರೀಮದಾಚಾರ್ಯರ ಮಹತ್ವವನ್ನು ನಾವು ತಿಳಿಯಲೇಬೇಕು. ಯಾವಾಗೋ ಒಂದು ಸಲ ಇಂತಹ ಜನ್ಮ ಬರುತ್ತದೆ, ಅಲ್ಲಿಯೂ ಶ್ರೀಮದಾಚಾರ್ಯರ ಮಹತ್ವವನ್ನು ತಿಳಿಯದೇನೆ, ಶ್ರೀಮದಾಚಾರ್ಯರ ಶಾಸ್ತ್ರವನ್ನು ಅಧ್ಯಯನ ಮಾಡದೇನೆ ನಾವೆಲ್ಲ ಇದ್ದರೆ ಮತ್ತೊಮ್ಮೆ ದೇವರು ಮಾತೃ ಜನ್ಮವನ್ನು ಕೊಡುವುದೇ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಕೊಟ್ಟಂತಹ ಈ ಮಾತೃ ಜನ್ಮದಲ್ಲಿ ಅಂತಹ ಒಂದು ಸದುಪಯೋಗವನ್ನು ಪಡೆದು ಶ್ರೀಮದಾಚಾರ್ಯರ ಅವರ ಪರಂಪರೆಯಲ್ಲಿ ಬರುವ ಅನೇಕ ಮಹನೀಯರ ವರ್ತಮಾನ ಸ್ವಾಮಿಗಳು ಅವರ ಅನುಗ್ರಹ, ಗುರುಗಳ ಅನುಗ್ರಹ ಎಲ್ಲವನ್ನು ಕೂಡ ಪಡೆದು ನಾವೆಲ್ಲ ಧನ್ಯರಾಗೋಣ ಅಂತ ಹೇಳ್ತಾ ಎರಡು ಮಾತುಗಳನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ. ಇಷ್ಟು 7-8 ದಿವಸ ಏನು ಪ್ರವಚನವನ್ನು ಮಾಡಿದ್ದೇವೆ, ಅದರಲ್ಲಿ ಅನೇಕ ತಪ್ಪುಗಳಿರಬಹುದು, ಮನುಷ್ಯ ಆದ್ದರಿಂದ. ಆದರೆ ಆ ತಪ್ಪುಗಳನ್ನು ಭಗವಂತ, ಶ್ರೀಮದಾಚಾರ್ಯರು, ಗುರುಗಳು ಎಲ್ಲರೂ ಕ್ಷಮಾ ಮಾಡಿ, ಏನು ಗುಣಗಳಿವೆ ವಾಯುದೇವರು ಜೀವೋತ್ತಮರು ಅಂತ ಅಂತೂ ಹೇಳಿದ್ದೇವೆ, ಅದಂತೂ ಸತ್ಯ. ಆದ್ದರಿಂದ ಅಂತಹ ಗುಣಗಳನ್ನು ಸ್ವೀಕಾರ ಮಾಡಿ ಗುರುಗಳು ಉದ್ಧಾರ ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಎರಡು ಮಾತುಗಳನ್ನು ಅವರ ಪಾದಾರ್ಯಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣ ಮತ್ತು ಅನೇನ ಭಾವಿ ಯತ್ಪುಣ್ಯಂ ತದಾತ್ಮವತ್ತು ಗುರು ಷಟ್ಕಾರೋಭೂತಭೋಗ್ಯ ಭವತ್ ಪ್ರಭು ಭೂತಕೃತ್ ಭೂತವೃತ್ ಭಾವೋ ಭೂತಾತ್ಮ ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿ ಅವ್ಯಯಃ ಸಾಕ್ಷಿ ಕ್ಷೇತ್ರಜ್ಞಃ. ಅದೇ ಎಲ್ಲ ಯಾಕೆ ಜಾ